राम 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 हरे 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 श्री कृष्ण कृष्ण हरे हरे राम हरे राम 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 हरे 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 कृष्ण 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 हरे हरे राम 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 हरे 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 कृष्ण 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 हरे हरे राम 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 हरे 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 कृष्ण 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 हरे हरे राम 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 हरे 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 कृष्ण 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 हरे हरे राम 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 हरे हरे कृष्ण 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 हरे हरे राम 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 हरे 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 कृष्ण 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 हरे राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 हरे हरे राम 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 हरे हरे कृष्ण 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 हरे राम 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 हरे हरे कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 हरे राम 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 हरे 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 कृष्ण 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 हरे राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 हरे राम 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 हरे कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम राम हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 हरे राम राम हरे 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 कृष्ण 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 हरे राम राम हरे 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 कृष्ण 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 हरे राम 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 हरे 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 कृष्ण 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 हरे राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 हरे राम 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 हरे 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 कृष्ण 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 हरे राम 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 हरे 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 कृष्ण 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 हरे राम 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 हरे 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 कृष्ण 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 हरे राम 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 हरे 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 कृष्ण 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 हरे राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 हरे राम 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 हरे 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 कृष्ण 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 हरे राम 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 हरे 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 कृष्ण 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 हरे राम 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 हरे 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 कृष्ण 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 हरे राम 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 हरे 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 कृष्ण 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 हरे राम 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 हरे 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 कृष्ण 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 हरे राम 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 हरे हरे प्रजन पतंजन पोय रेकण बाबू भाई तनी परम बदल पोय हरे कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण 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 राम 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 हरे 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 कृष्ण कृष्ण कृष्ण
हरे राम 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 रे हरे कृष्ण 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 हरे हरे राम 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 रे हरे कृष्ण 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 हरे हरे राम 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 रे हरे कृष्ण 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 हरे राम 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 रे हरे कृष्ण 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 हरे हरे राम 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 रे हरे कृष्ण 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 हरे हरे राम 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 रे हरे कृष्ण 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 हरे हरे राम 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 रे हरे कृष्ण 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 हरे हरे राम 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 रे हरे कृष्ण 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 हरे हरे राम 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 रे हरे कृष्ण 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 हरे राम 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 रे हरे कृष्ण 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 हरे राम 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 रे हरे कृष्ण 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 राम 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 रे हरे कृष्ण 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 राम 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 रे हरे कृष्ण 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 राम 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 रे हरे कृष्ण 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 राम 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 रे हरे कृष्ण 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 राम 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 रे हरे कृष्ण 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 राम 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 रे हरे कृष्ण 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 हरे राम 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 रे हरे कृष्ण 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 हरे राम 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 रे हरे कृष्ण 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 हरे राम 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 रे हरे जय श्री कृष्ण चैतन्य प्रभु नित्यानंद श्री अद्वैत गदाधर श्रीवासादि गौर भक्तवृंद नमः ओम विष्णुपादाय कृष्णप्रस्थाय भूतले श्रीमाते भक्ति वेदांत स्वामी इति नामिनी नमः ओम विष्णुपादाय कृष्णप्रस्थाय भूतले श्रीमते भक्ति वेदांत स्वामी इति नामिने नमस्ते सरस्वते देवे गौरवाणी प्रचारिणी निर्विशेष शून्यवादी पाश्चात्यदेशगारिणी नमस्ते सरस्वती देवे गौरवाणी प्रचारिणी निर्विशेष शून्यवादी पाश्चात्यदेशगारिणी जय श्री कृष्णा चैतन्य प्रभो नित्यानंद श्री अद्वैत गदाधर श्रीवासादि गौर भक्तवृंद जय श्री कृष्णा चैतन्य प्रभु नित्यानंद श्री अद्वैत गदाधर श्रीवासादि गौर भक्तवृंद हरे
Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Hare Krishna, Hare Krishna, Krishna Krishna, Hare Hare, Hare Rama, Hare Rama, Rama Rama, Hare Hare, Jayo Radha Govinda Radha Govinda Radhe, Jayo Radha Govinda Radha Govinda Radhe, Jayo Gauranitai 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 Jayo Gauranitai Jaya Gauranitai Jaya Gauranitai Jaya Jaya Prabhupada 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 Jaya Jaya Prabhupada Jaya Jaya Prabhupada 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 Jaya Jaya Prabhupada Nita Gaura Haribo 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 Nita Gaura Haribo Hare Krishna, Hare Krishna, Hare Krishna. Namaskar, ivattu 12ನೇ ದಿವಸ ಇವತ್ತು 12ನೇ ಅಧ್ಯಾಯ ಭಕ್ತಿ ಯೋಗ ನಮ ಓಂ ವಿಷ್ಣು ಪಾದ ಕೃಷ್ಣ ಪ್ರಶಾಯ ಪುತ್ರ ಶ್ರೀಮದ್ ಭಕ್ತಿ ವೇದಂ ಸ್ವಾಮಿತಿ ನಾಮಿ ನಮಸ್ತೆ ಸಾರಸ್ವತಿ ಗೌರವ ನಿರ್ವಿಷ್ಣು ಪಾರ್ಶ್ವದೇಶಿ ಯೋ ಶ್ರೀಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶಿವಾಸಾದಿ ಗೌರವ ಭಕ್ತ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ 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 ರಾಮ ಹರೇ ರಾಮ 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 ಹರೇ ಹರೇ
ಭಕ್ತಿ ಯೋಗ ಭಕ್ತಿ ಸೇವೆ 12ನೇ ಅಧ್ಯಾಯ. ಅರ್ಜುನ ಉವಾಚ ಏವಂ ಸತತ ಯುಕ್ತಾಯೇ ಭಕ್ತಾ ಸ್ವಾಂ ಪರ್ಯುಪಾಸತೆ ಯೇ ಚಾಪಿ ಅಕ್ಷರಂ ಅವ್ಯಕ್ತಂ ತೇಷಾಂ ಕೇ ಯೋಗ ವಿತ್ತಮ. ಅರ್ಜುನನು ಪ್ರಶ್ನಿಸಿದನು, ಸದಾ ನಿನ್ನ ಭಕ್ತಿ ಸೇವೆಯಲ್ಲಿ ಉಚಿತವಾದ ರೀತಿಯಲ್ಲಿ ನಿರತರಾದವನು, ಅವ್ಯಕ್ತವಾದ ನಿರಾಕಾರ ಬ್ರಹ್ಮನು ಪೂಜಿಸುವವರು, ಇವರಿಬ್ಬರಲ್ಲಿ ಯಾರು ಹೆಚ್ಚು ಪರಿಪೂರ್ಣರೆಂದು ಭಾವಿಸಬೇಕು? ಅಂದ್ರೆ ಅರ್ಜುನ ಕೇಳುದು, ಈಗ 11ನೇ ಅಧ್ಯಾಯದಲ್ಲಿ ವಿಶ್ವರೂಪ ತೋರಿಸಿದ ಕೃಷ್ಣ ಅರ್ಜುನನಿಗೆ, ಅದು ಎಂತ ಅಂದ್ರೆ ನಿರಾಕಾರ ಬ್ರಹ್ಮ ಅಂದ್ರೆ ನಿರಾಕಾರ ರೂಪ, ಮತ್ತೊಂದು ಕೃಷ್ಣಂದು ನಿಜ ರೂಪ. ಈ ಎರಡರಲ್ಲಿ ಯಾವುದು ಇವರಿಬ್ಬರಲ್ಲಿ ಯಾರು ಹೆಚ್ಚು ಪರಿಪೂರ್ಣ ಎಂದು, ಅಂದ್ರೆ ಸದಾ ನಿನ್ನ ಭಕ್ತಿಯಲ್ಲಿ ಉಚಿತವಾದ ರೀತಿಯಲ್ಲಿ ನಿರತರಾದವರು, ಅವ್ಯಕ್ತವಾದ ನಿರಾಕಾರ ಬ್ರಹ್ಮನನ್ನು ಪೂಜಿಸುವವರು ಅಲ್ವಾ ನಿನ್ನ ಇದು ಕೃಷ್ಣನನ್ನು ಒಂದು ನಿನ್ನ ಯಾವುದು ಪರ್ಸನಲ್ ಫಾರ್ಮ್, ಮತ್ತೊಂದು ನಿರಾಕಾರ ಫಾರ್ಮ್ ಅಂದ್ರೆ ಈಗ ವಿಶ್ವರೂಪ ತೋರಿಸಿ ಅದೊಂದು ನಿರಾಕಾರ ಫಾರ್ಮ್. ಈ ಎರಡರಲ್ಲಿ ಯಾರು ಒಳ್ಳೆಯದಂತ ಅರ್ಜುನ ಕೇಳ್ತಿದ್ದಾನೆ. ಶ್ರೀ ಭಗವಾನ್ ಉವಾಚ ಮಯ್ಯಾವೇಶ ಮನೋಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧಾಯ ಪರ್ಯೋಪತೇಶ್ ತೇಮೇ ಯುಕ್ತಾತ್ಮ ಮತಃ. ದೇವೋತ್ತಮ ಪರಪುರುಷನ್ ಹೀಗೆಂದನು, ಯಾರು ನನ್ನ ಸಕಾರ ರೂಪದಲ್ಲಿ ತಮ್ಮ ಮನಸ್ಸನ್ನು ನಿಲ್ಲಿಸುತ್ತಾರೆ ಮತ್ತು ಅಧಿಕವಾದ ಅಲೌಕಿಕವಾದ ನಿಷ್ಠೆಯಿಂದ ನನ್ನನ್ನು ಪೂಜಿಸುವುದರಲ್ಲಿ ನಿರತರಾಗಿರುತ್ತಾರೋ ಅವರನ್ನು ನಾನು ಅತ್ಯಂತ ಪರಿಪೂರ್ಣರು ಎಂದು ಭಾವಿಸುತ್ತೇನೆ. ಇಲ್ಲಿ ಕೃಷ್ಣ ಸರ್ಟಿಫಿಕೇಟ್ ಕೊಟ್ಟ. ಯಾರಂದ್ರೆ, ಯಾವಾಗ ನಾವು ಈಗ ಎಲ್ಲರೂ ಕೆಲವರೆಲ್ಲ ಮೆಡಿಟೇಷನ್ ಅಂತ ಹೇಳ್ತಾರೆ ನಿರಾಕಾರ ರೂಪ, ಅದು ಅಲ್ಲ ಅಂತೆ ಕೃಷ್ಣ ಹೇಳುದು. ಯಾರು ಕೃಷ್ಣನ ರೂಪ ಹೀಗೆ, ಯಾರು ನನ್ನ ಸಕಾರ ರೂಪ ಅಂದ್ರೆ ಹೇಗೆ ಕಾಣುವಂತ ರೂಪದಲ್ಲಿ ತಮ್ಮ ಮನಸ್ಸನ್ನು ನಿಲ್ಲಿಸುತ್ತಾರ ಮತ್ತು ಅಧಿಕವಾದ ಮತ್ತು ಅಲೌಕಿಕವಾದ ನಿಷ್ಠೆಯಿಂದ ನನ್ನನ್ನು ಪೂಜಿಸುವುದರಲ್ಲಿ ನಿರತರಾಗಿರುತ್ತಾರೆ ಅವರನ್ನು ನಾನು ಅತ್ಯಂತ ಪರಿಪೂರ್ಣ ಎಂದು ಭಾವಿಸ್ತೇನೆ. ಅಂದ್ರೆ ಕೃಷ್ಣನಿಗೀಗ ನಮ್ಗೆ ಹೇಗೆ ರೂಪ ಉಂಟು ಹಾಗೆ ಕೃಷ್ಣನಿಗೆ ಕೂಡ ರೂಪ ಉಂಟು. ಆದ್ರೆ ಕೆಲವರು ಹೇಳ್ತಾರೆ ನಿರ್ವಿಶೇಷ ಶೂನ್ಯವಾದಿ, ಅಂದ್ರೆ ಅವರಿಗೆ ಆಕಾರ ಇಲ್ಲ, ದೇವರಿಗೆ ಆಕಾರ ಇಲ್ಲ, ಹಾಗೆಲ್ಲ ಹೇಳ್ತಾರೆ. ಅದೆಲ್ಲ ಇಲ್ಲಿ ಕೃಷ್ಣ ಹೇಳಿದ್ದಾರೆ, ದೇವತಾ ಪುರುಷನ್ ಹೀಗೆ ನಾನು ಸಕಾರ ರೂಪದಲ್ಲಿ, ಅಂದ್ರೆ ನನ್ನ ರೂಪ ಉಂಟು, ನನಗೆ ನನ್ನ ರೂಪದಲ್ಲಿ ಯಾರು ಮನಸ್ಸನ್ನು ಇಡ್ತಾರೆ ಮತ್ತೆ ಪೂಜೆ ಮಾಡ್ತಾರೆ ಅವರು ಪರಿಪೂರ್ಣರು ಕೃಷ್ಣ ಇಲ್ಲಿ ಹೇಳ್ತಾರೆ. ಅವ್ಯಕ್ತವಾದದ್ದು ಇಂದ್ರಿಯಗಳ ಗ್ರಹಿಕೆಯನ್ನು ಮೀರಿದ್ದು, ಸರ್ವವ್ಯಾಪಿಯು, ಬದಲಾವಣೆ ಇಲ್ಲದ್ದು, ಧ್ರುವವಾದದ್ದು ಮತ್ತು ನಿಶ್ಚಲವಾದದ್ದು, ಇದು ಪರಮ ಸತ್ಯದ ನಿರಾಕಾರ ಪರಿಕಲ್ಪನೆ. ಇದನ್ನು ಎಲ್ಲಾ ಇಂದ್ರಿಯಗಳನ್ನು ನಿಯಂತ್ರಿಸಿ ಎಲ್ಲಾ ಜೀವಿಗಳ ಹಿತವನ್ನು ಬಯಸುತ್ತಾ ಸಂಪೂರ್ಣವಾಗಿ ಪೂಜಿಸುವವರು ಕಡೆಗೆ ನನ್ನನ್ನು ಸೇರುತ್ತಾರೆ. ಅಂದ್ರೆ ಇಲ್ಲಿ ಹೇಳಿದ, ಬೈ ಪ್ರಾಕ್ಟೀಸ್ ಯೋಗ ಪೀಪಲ್ ಟ್ರೈ ಟು ಸ್ಟಾಪ್ ದ ಮೈಂಡ್ ಫ್ರಮ್ ಥಿಂಕಿಂಗ್, ಬಟ್ ಇಟ್ ಈಸ್ ಇಂಪಾಸಿಬಲ್. ದ ಗೋಲ್ ಆಫ್ ಲೈಫ್ ಇಸ್ ನಾಟ್ ಟು ಬಿಕಮ್ ಅನ್ಕಾನ್ಶಿಯಸ್ ಬಟ್ ಟು ಬಿಕಮ್ ಸೂಪರ್ ಕಾನ್ಶಿಯಸ್. ಅಂದ್ರೆ ಈಗ ಮೆಡಿಟೇಷನ್ ಅಲ್ಲಿ ಹೇಳ್ತಾರಲ್ಲ, ಮೆಡಿಟೇಷನ್ ಮೈಂಡ್ ಅನ್ನು ಟು ಸ್ಟಾಪ್ ಫ್ರಮ್ ಥಿಂಕಿಂಗ್. ಈಗ ಅವರು ಎಂತ ಅಂದ್ರೆ ಚಿಂತೆಯನ್ನು ಸ್ಟಾಪ್ ಮಾಡೋದು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಕೃಷ್ಣ ಹೇಳ್ತಾರೆ ಅದು ತುಂಬಾ ಕಠಿಣ ಇದು ಮಾಡುದು, ಇಟ್ ಈಸ್ ಇಂಪಾಸಿಬಲ್. ದ ಗೋಲ್ ಆಫ್ ಲೈಫ್ ಇಸ್ ನಾಟ್ ಟು ಬಿಕಮ್ ಅನ್ಕಾನ್ಶಿಯಸ್. ಅಂದ್ರೆ ಅವರೇ ಹೇಳುದು ಶೂನ್ಯ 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 ಇರಬೇಕು, ಅದಲ್ಲ. ಸೂಪರ್ ಕಾನ್ಶಿಯಸ್, ಸೂಪರ್ ಕಾನ್ಶಿಯಸ್ ಅಂದ್ರೆ ನಾವು ನಿರತವಾಗಿ ಕೃಷ್ಣ ಸೇವೆಯಲ್ಲಿ ಇರಬೇಕು. ಇದು ಆಕ್ಚುಲಿ ಯೋಗದ ಗುರಿ. ಕ್ಲೇಶೋ ಅಧಿಕತರಸ್ತೇಷಾಂ ಅವ್ಯಕ್ತಾಸಕ್ತ ಚೇತಸಾಂ ಅವ್ಯಕ್ತ ಹಿ ಗತಿರ್ ದುಃಖಾಂ ದೇವಾದಿಭಿರ್ ಅವಾಪ್ಯತೆ. ಪರಮಪ್ರವೀಣ ಅವ್ಯಕ್ತವಾದ ಮತ್ತು ನಿರಾಕಾರವಾದ ರೂಪವನ್ನು ಪ್ರೀತಿಸುವ ಮನಸ್ಸಿನವರಿಗೆ ಪ್ರಗತಿಯು ತುಂಬಾ ಕ್ಲೇಶಕರವಾದದ್ದು, ಆಸೀಸಿನಲ್ಲಿ ಮುಂದುವರಿಯುವುದು ದೇಹದಾರಿಗಳಿಗೆ ಬಹು ಕಷ್ಟ. ಅಲ್ಲಿ ಕೃಷ್ಣ ಇಲ್ಲಿ ಇನ್ನೊಮ್ಮೆ ಹೇಳ್ತಿದ್ದಾರೆ, ಪದೇ ಪದೇ ಹೇಳ್ತಿದ್ದಾರೆ, ಆದ್ರೆ ಜನರೆಲ್ಲ ದಾರಿ ತಪ್ಪುತ್ತಿದ್ದಾರೆ. ಇಲ್ಲಿ ಕೃಷ್ಣ ಹೇಳುದು,
ನಿರಾಕಾರವಾದ ರೂಪವನ್ನು ಪ್ರೀತಿಸಮ ಮನಸ್ಸಿನವರಿಗೆ ಪ್ರಗತಿಯು ತುಂಬಾ ಕ್ಲೇಶಕರ, ಅಂದ್ರೆ ತುಂಬಾ ಸ್ಲೋ ಅಂತೆ ಪ್ರಗತಿ. ಭಕ್ತಿಯಲ್ಲಿ ಫಾಸ್ಟ್ ಪ್ರಗತಿ ಬರ್ತದೆ, ಇದ್ರಲ್ಲಿ ತುಂಬಾ ಸ್ಲೋ. ಮತ್ತೆ ಆ ಶಿಸ್ತಿನಲ್ಲಿ ಮುಂದುವರಿಯುವುದು ದೇಹಧಾರಿಗಳಿಗೆ ಬಹು ಕಷ್ಟ, ಅಂದ್ರೆ ಅದು ತುಂಬಾ ಕಷ್ಟವಾದದ್ದು. ಈ ಕಲಿಯುಗಕ್ಕೆ ಹೇಳಿದಲ್ಲ ಅದು ಮೆಡಿಟೇಷನ್ ಸತ್ಯಯೋಗಕ್ಕೆ. ಯಾವಾಗ 100,000 ವರ್ಷ ಮನುಷ್ಯ 100,000 ವರ್ಷ ಬದುಕ್ತಾ ಇದ್ರು ಆಗ ಅದು ಸೂಟ್ ಆಗ್ತಿತ್ತು, ಈಗಲ್ಲ, ಈ ಯುಗಕ್ಕೆ ಅಲ್ಲ. ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರಃ ಅನನ್ಯೇವ ಯೋಗೇನ ಮಾಂ ಧ್ಯಾಯಂತ ಉಪಾಸತೆ ತೇಷಾ ಮಹಾಂ ಸಮುದ್ಧಾರ್ಥ ಮೃತ್ಯು ಸಂಸಾರ ಸಾಗರತ್ ಭವಾಮಿನಾ ಚಿರತ್ ಪಾರ್ಥ ಮಯಿ ಅವೇಶಿತ ಚೇತಸಾಂ ಪಾರ್ಥ. ತಮ್ಮ ಎಲ್ಲಾ ಕರ್ಮಗಳನ್ನು ನನಗೆ ಅರ್ಪಿಸು, ನಿಶ್ಚಲವಾಗಿ ನನ್ನಲ್ಲಿ ಭಕ್ತಿ ಇಟ್ಟು ಭಕ್ತಿ ಸೇವೆಯಲ್ಲಿ ನಿರತರಾಗಿ ಸದಾ ನನ್ನನ್ನೇ ಧ್ಯಾನಿಸುತ್ತಾ ನನ್ನಲ್ಲಿ ಮನಸ್ಸನ್ನು ನಿಲ್ಲಿಸಿ ನನ್ನನ್ನು ಪೂಜಿಸುವವರನ್ನು ನಾನು ಹುಟ್ಟು ಸಾವುಗಳ ಸಂಸಾರ ಸಾಗರದಿಂದ ಶೀಘ್ರವಾಗಿ ಉದ್ಧಾರ ಮಾಡುತ್ತೇನೆ. ಅದು ಮೂರು ಶ್ಲೋಕ ಹೇಳಿದ ಮೇಲೆ ಇಲ್ಲಿ ಅಂತ ಹೇಳ್ತಿದ್ದಾರೆ ಕೃಷ್ಣ, ಸದಾ ಮನಸ್ಸು ನನ್ನಲ್ಲೇ ಇಡು, ಎಲ್ಲ ಕರ್ಮಗಳನ್ನು ನನಗೆ ಅರ್ಪಿಸು, ಮಾಡುವ ಎಲ್ಲ ಕರ್ಮಗಳು ಅರ್ಪಿಸು, ನಿಶ್ಚಲವಾಗಿ ನನ್ನ ಭಕ್ತಿ ಇಟ್ಟು ಭಕ್ತಿ ಸೇವೆಯಲ್ಲಿ ನಿರತರಾಗಿ ಸದಾ ನನ್ನನ್ನು ಧ್ಯಾನಿಸುತ್ತಾ ನನ್ನ ಮನಸ್ಸು ನಿಲ್ಲಿಸಿ ಪೂಜಿ ನಾನು ಹುಟ್ಟು ಸಾವುಗಳ, ಅಂದ್ರೆ ನಮ್ದು ಹುಟ್ಟು ಸಾವುಗ ಮಧ್ಯ ಇದನ್ನು ಭವಸಾಗರದಿಂದ ಕೃಷ್ಣನ ಬಿಡುಗಡೆ ಮಾಡಿದೆ. ನೋಡಿ ಕೃಷ್ಣನ ಕೈ ಎಷ್ಟು ಕೆಳಗೆ ಬಂದಿದೆ. ಕೃಷ್ಣ ಯಾವಾಗಲೂ ಅಂದ್ರೆ ಕೃಷ್ಣಂದು ಹಾಗೆ ಇರ್ತದೆ ಕೈ, ಆದ್ರೆ ನಾವು ಕೈ ಕೊಡುದಿಲ್ಲ ಕೃಷ್ಣನಿಗೆ, ಅದೇ ನಮ್ಮ ದೊಡ್ಡ ತಪ್ಪು. ಕೃಷ್ಣ ಯಾವಾಗಲೂ ನಮ್ಮನ್ನು ಕರೀಲಿಕ್ಕೆ ರೆಡಿ ಇದ್ದಾನೆ. ಮಯಿ ಏವ ಮನ ಆದಸ್ತ್ವ ಮಯಿ ಬುದ್ಧಿಂ ನಿವೇಶಯ ನಿವಾಶಿಷ್ಯಸಿ ಮಯಿ ಏವ ಅತ ಊರ್ಧ್ವಂ ನ ಸಂಶಯ. ದೇವೋತ್ತಮ ಪರಪುರುಷನಾದ ನನ್ನಲ್ಲಿ ಮನಸ್ಸನ್ನು ನಿಲ್ಲಿಸು. ಇಲ್ಲಿ ನೋಡಿ, ಇದು ಕೃಷ್ಣನ ಎಲ್ಲ ಗೆಳೆಯರು, ಅವರು ಪೂರ್ತಿ ಅವ್ರದ್ದು ಮನಸ್ಸು ಕೃಷ್ಣನಲ್ಲಿ ಇತ್ತು. ಮನಸ್ಸನ್ನು ನಿಲ್ಲಿಸು, ನಿನ್ನ ಬುದ್ಧಿಯನ್ನು ಸಂಪೂರ್ಣವಾಗಿ ನನ್ನಲ್ಲಿ ತೊಡಗಿಸು, ಬುದ್ಧಿಯನ್ನು ಕೂಡ ಸಂಪೂರ್ಣವಾಗಿ ಕೃಷ್ಣನಲ್ಲಿ ತೊಡಗಿಸ್ಬೇಕಂತೆ, ತೊಡಗಿಸು ಸಾಕು. ನಿಸ್ಸಂದೇಹವಾಗಿ ಇದರಿಂದ ನೀನು ಯಾವಾಗಲೂ ನನ್ನಲ್ಲಿ ವಾಸಿಸುವೆ, ಹೀಗೆ ಮಾಡಿದಲ್ಲಿ ಯಾವಾಗಲೂ ನೀನು ನನ್ನಲ್ಲಿ ವಾಸಿಸುವೆ ಅಂತ ಕೃಷ್ಣ ಹೇಳ್ತಿದ್ದಾನೆ. ನೋಡಿ ಮಧುಮಂಗಲ್ ಲಡ್ಡು ಇಟ್ಕೊಂಡು ಕೃಷ್ಣನ ಗೆಳೆಯ. ಅತಾಚಿತ್ತಂ ಸಮಾಧಾತುಂ ನಾ ಶಕ್ನೋಷಿ ಮೈ ಸ್ಥಿರಂ ಅಭ್ಯಾಸ ಯೋಗೇನ ತಥೋ ಮಾಂ ಇಚ್ಛಾಪ್ತುಂ ಧನಂಜಯ. ಅರ್ಜುನ, ಧನಂಜಯ, ನಿಶ್ಚಲವಾಗಿ ನನ್ನಲ್ಲಿ ನಿನ್ನ ಮನಸ್ಸನ್ನು ನಿಲ್ಲಿಸು. ಸಾಧ್ಯವಾಗದಿದ್ದರೆ ಭಕ್ತಿಯೋಗದ ನಿಯಂತ್ರಕ ತತ್ವಗಳನ್ನು ಅನುಸರಿಸಲು ಪ್ರಯತ್ನಿಸು, ಹೀಗೆ ನನ್ನನ್ನು ಸೇರುವ ಬಯಕೆಯನ್ನು ಬೆಳೆಸಿಕೋ. ಅಂದ್ರೆ ಈಗ ಮನಸ್ಸನ್ನು ನಿಲ್ಲಿಸೋಕೆ ತುಂಬಾ ಕಷ್ಟ, ಆದ್ರೆ ಅದು ಸಾಧ್ಯ. ಹೇಗೆ ಕಲಿಯುಗದಲ್ಲಿ ಹೇಗೆ ಸಾಧ್ಯ? ಹೇಗೆ ಅಂದ್ರೆ ಕೃಷ್ಣನ ಭಕ್ತಿ ಸೇವೆ ಯಾವಾಗ ನಾವು ತೊಡಗುತ್ತೇವೋ ಆಗ ನಮ್ಗೆ ಒಂದು ಡಿಸಿಪ್ಲಿನ್ ಅಂತ ಇರ್ತದೆ, ಹೀಗೆ ಹೀಗೆ ಮಾಡ್ಬೇಕಂತ. ಆ ಡಿಸಿಪ್ಲಿನ್ ಇಂದ ನಮ್ಗೆ ಅಂದ್ರೆ ಇಲ್ಲಿ ಹೇಳಿದ್ದಾರೆ ನಿಯಂತ್ರಕ ತತ್ವಗಳನ್ನು, ಭಕ್ತಿಯೋಗದ ನಿಯಂತ್ರಕ ಅಂದ್ರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಉಂಟು, ಅದನ್ನು ಫಾಲೋ ಮಾಡೋದ್ರಿಂದ ನಮ್ಗೆ ಮನಸ್ಸನ್ನು ಇಲ್ಲದ್ರೆ, ಯಾಕೆಂದ್ರೆ ಇಂದ್ರಿಯಗಳ ಒಡೆಯ ಕೃಷ್ಣ ಋಷಿಕೇಶ. ನಾವು ಯಾವಾಗ ಇಂದ್ರಿಯಗಳ ಇದರಿಂದ ಹೊರಗಿರ್ತೇವೋ ಆಗ ನಾವು ಇನ್ನೊಂದು ಕೆಲಸ ಅಂದ್ರೆ ಹೇಗೆ ಅಂದ್ರೆ ಇಂದ್ರಿಯಗಳನ್ನು ಕಂಪ್ಲೀಟ್ ಫ್ರೀ ಬಿಡ್ಲಿಕ್ಕೆ ಆಗುದಿಲ್ಲ, ಇಂದ್ರಿಯಗಳನ್ನು ಇನ್ನೊಂದಕ್ಕೆ ಯೂಸ್ ಮಾಡ್ಬೇಕು. ಅದು ಯಾವುದಕ್ಕೆ? ಕೃಷ್ಣನ ಸೇವೆಗೆ ಯೂಸ್ ಮಾಡಿದಾಗ ಆಗ ಇಂದ್ರಿಯಗಳು ಕಂಟ್ರೋಲ್ ಅಲ್ಲಿ ಬರ್ತದೆ. ಅಭ್ಯಾಸ ಅಪಿ ಅಸಂಮಾರ್ಥೋ ಅಸಿ ಮತ್ಕರ್ಮ ಪರಮೋ ಭವ ಮದರ್ಥಂ ಅಪಿ ಕರ್ಮಾಣಿ ಕುರ್ವಾನ್ ಸಿದ್ಧಿಂ ಅವಾಪ್ಸ್ಯಸಿ. ಭಕ್ತಿಯೋಗ ನಿಯಮಗಳನ್ನು ಅಭ್ಯಾಸ ಮಾಡಲು ನಿನಗೆ ಸಾಧ್ಯವಾಗದಿದ್ದರೆ ನನಗಾಗಿ ಕೆಲಸ ಮಾಡಲು ಪ್ರಯತ್ನಿಸು, ಏಕೆಂದ್ರೆ ನನಗಾಗಿ ಕೆಲಸ ಮಾಡುವುದರಿಂದಲೂ ನೀನು ಪರಿಪೂರ್ಣ ಸ್ಥಿತಿಗೆ ಬರುವೆ. ಇದು ನಿಷ್ಕಾಮ ಕರ್ಮಯೋಗ. ಅಂದ್ರೆ ಭಕ್ತಿಯೋಗ ನಿಯಮಗಳನ್ನು ಅಭ್ಯಾಸ ಮಾಡಲು ನಿನಗೆ ಸಾಧ್ಯವಾಗದಿದ್ದರೆ ಆಗ ನೀನು ನನಗೋಸ್ಕರ ಕೆಲಸ ಮಾಡುವಂತ, ನನಗಾಗಿ ಕೆಲಸ ಮಾಡಲು ಪ್ರಯತ್ನಿಸು, ಏಕೆಂದ್ರೆ ನನಗಾಗಿ ಕೆಲಸ ಮಾಡುವುದರಿಂದ ನೀನು ಪರಿಪೂರ್ಣ ಸ್ಥಿತಿಗೆ ಬರುವೆ. ಅಂದ್ರೆ ಈಗ ನನಗಾಗಿ ಕೆಲಸ ಮಾಡುದಂದ್ರೆ
ನೀನು ಕೃಷ್ಣನಿಗೋಸ್ಕರ ಸೇವೆ ಮಾಡಬೇಕು. ಕೃಷ್ಣನಿಗೋಸ್ಕರ ಸೇವೆ ಮಾಡಿದಲ್ಲಿ ಈಗ ನಮ್ಗೆ ಕೂಡ ನಾವು ಕೂಡ ಬೇರೆ ಬೇರೆ ಕೆಲಸದಲ್ಲಿ ಇದೆ, ಆದ್ರೆ ನಾವು ಬರುವ ಇದರಲ್ಲಿ ಸ್ವಲ್ಪ ದೇವರಿಗೆ ಕೊಟ್ರೆ ಆಗ ಅದು ಕೃಷ್ಣನಿಗೋಸ್ಕರ ಸೇವೆ ಆದಾಗ ಆಗ್ತದೆ. ಯತ್ ಕರೋಷಿ ಯತ್ ಅಶ್ನಸಿ ಯತ್ ಜ್ಯೋಸಿ ತದಶಿ ಯತ್ ಯತ್ ತಪಸಿ ಕೌಂತೆಯ್ಯ ತತ್ ಕುರುಷ್ವ ಮತ ಅರ್ಪಣಂ. ಕುಂತಿಯ ಮಗನಾದ ಅರ್ಜುನನೇ, ನೀನು ಏನನ್ನು ಮಾಡು, ಏನನ್ನೇ ಭುಂಜಿಸು, ಏನನ್ನು ಅರ್ಪಿಸು ಅಥವಾ ಕೊಟ್ಟು ಬಿಡು, ಮತ್ತು ಯಾವುದೇ ತಪಸ್ಸನ್ನು ಮಾಡು ಅದನ್ನು ಕಾಣಿಕೆಯಾಗಿ ನನಗೆ ಅರ್ಪಿಸು. ಇದು ನಮ್ಮ ಟೆಂಪಲ್, ರಾಧಗೋವಿನ ಟೆಂಪಲ್ ಮಂಗಳೂರಲ್ಲಿ. ನಮ್ದಿದು ವೆಬ್ಸೈಟ್ ಕೂಡ ಉಂಟು, ಇಸ್ಕಾನ್ ಮಂಗಳೂರು ಡಾಟ್ ಕಾಮ್. ಇದು ನಮ್ದು ಲೈಫ್ ಮೆಂಬರ್ಶಿಪ್ ಪ್ಯಾಟರ್ನ್. ಇದು ನಮ್ದು ಇದಕ್ಕೆ ವೆಬ್ಸೈಟ್ಗೆ ಹೋಗಿ, ನಿಮ್ಗೆ ಇಲ್ಲಿ ಬೇರೆ ಬೇರೆ ಸೇವೆ ಉಂಟು ನಮ್ಗೆ. ಎಂತ ಅಂದ್ರೆ ಇದು ತುಳಸಿ ಹಾರ ಸೇವೆ, ಡೈಲಿ 200 ರೂಪಾಯಿ ಅದಕ್ಕೆ ಆಗ್ತದೆ. ಮತ್ತೆ ಪುಷ್ಪ ಅಲಂಕಾರ ಡೈಲಿ 300 ರೂಪಾಯಿ ಪುಷ್ಪ ಹಾಕ್ತೇವೆ. ಮತ್ತೆ ಮಧ್ಯಾಹ್ನ ದೇವರಿಗೆ ಹೀಗೆ ರಾಜಭೋಗ ಅಂದ್ರೆ ತುಂಬಾ ಒಂದು ತುಂಬಾ ಬಗೆ ಐಟಮ್ ಮಾಡ್ತೇವೆ ಒಂದು ಅದಕ್ಕೆ ಇದು. ಮತ್ತೆ ಸರ್ವ ಸೇವೆ, ಇಡೀ ದಿವಸದ ಪೂಜೆದು ಸೇವೆ. ಮತ್ತೆ ಧೂಪ ಸೇವೆ, ಧೂಪ ಅದು ಹೌದು. ಮತ್ತೆ ಕ್ಷೀರ ನೈವೇದ್ಯ ತಿಂಗಳಿದು, ಇದು ಧೂಪ ಕೂಡ ತಿಂಗಳಿದು. ಮತ್ತೆ ಪುಷ್ಪ ಅಲಂಕಾರ ಯಾವುದಾದ್ರು ನಿಮ್ಗೆ ಅಂದ್ರೆ ಇದೆ, ಕಂಪಲ್ಸರಿ ಏನಿಲ್ಲ. ಕೊಡದಿದ್ರೆ ಈ ವೆಬ್ಸೈಟ್ಗೆ ಹೋಗಿ ಅಲ್ಲಿ ನಮ್ದು ಡೊನೇಷನ್ ಉಂಟು. ಮತ್ತೆ ಲೈಫ್ ಮೆಂಬರ್ಶಿಪ್ ಆಗ್ಬೇಕಿದ್ರೆ ನಿಮ್ಗೆ ಇಲ್ಲಿ ಅಲ್ಲಿ ಕೂಡ ಒಂದು ನಮ್ದು ವೆಬ್ಸೈಟ್ ಉಂಟು. ಅಲ್ಲಿ ವೆಬ್ಸೈಟ್ ಅಲ್ಲಿ ನೀವು ಹೋಗಿ ಇದು ಮಾಡ್ಬೋದು, ಅಪ್ಲಿಕೇಶನ್ ಎಲ್ಲ ಮಾಡಿ ಅಲ್ಲಿ ನಿಮ್ಗೆ ಇದು ಮಾಡ್ಬೋದು. ಮತ್ತೆ ಲೈಫ್ ಮೆಂಬರ್ಶಿಪ್ ಕಾರ್ಡ್ ಮಾಡಿದ್ರೆ ನಿಮ್ಗೆ ಎಂತ ಅಂದ್ರೆ ನಮ್ದು ಎಲ್ಲಿ ಬೇಕಾದ್ರೆ ಭಾರತದಲ್ಲಿ ನೀವು ಎಲ್ಲಿ ಬೇಕಾದ್ರೂ ಹೋಗುದಾದ್ರೆ, ಈಗ ಡೆಲ್ಲಿಯಲ್ಲಿ ಮೆಟ್ರೋ ಸಿಟಿ ಬಾಂಬೆ, ಡೆಲ್ಲಿ, ಹೈದರಾಬಾದ್, ಚೆನ್ನೈ, ಮತ್ತೆ ಕೋಲ್ಕತ್ತಾ, ಮತ್ತೆ ಇದು UPಯಲ್ಲಿ ವೃಂದಾವನ್, ಹೀಗೆಲ್ಲ ನಮ್ದು ಸೆಂಟರ್ಸ್ ಉಂಟು. ಅಲ್ಲಿ ಹೋದ್ರೆ ನೀವು ಆ ಕಾರ್ಡನ್ನು ತೋರಿಸಿ ನಿಮ್ಗೆ ಅಲ್ಲಿ ಸ್ಟೇ ವ್ಯವಸ್ಥೆ ಇರ್ತದೆ. ಹಾಗೆ ತುಂಬಾ ಯೂಸ್ಫುಲ್ ಉಂಟು ಅದಕ್ಕೆ. ಅದಕ್ಕೆ 35,000 ಏನೋ ಬರ್ತದೆ ಅದಕ್ಕೆ ಲೈಫ್ ಮೆಂಬರ್ಶಿಪ್ ಕಾರ್ಡ್. ಅತೈತಾದಪಿ ಆಸಕ್ತೋ ಅಸಿ ಕರ್ತುಂ ಮದ್ಯೋಗಂ ಆಶ್ರಿತ ಸರ್ವ ಕರ್ಮ ಫಲಾತ್ಯಾಗಂ ತಥಾ ಕುರು ಯಥಾತ್ಮವಾನ್. ನನ್ನ ಪ್ರಜ್ಞೆಯಲ್ಲಿ ಕೆಲಸ ಮಾಡಲು ನಿನಗೆ ಸಾಧ್ಯವಿಲ್ಲದಿದ್ದರೆ ನಿನ್ನ ಎಲ್ಲಾ ಕರ್ಮಫಲಗಳನ್ನು ತ್ಯಾಗ ಮಾಡಿ ಆತ್ಮಸ್ಥಿತನಾಗಿರಲು ಪ್ರಯತ್ನಿಸು. ಅಂದ್ರೆ ಇದು ಅಂದ್ರೆ ಕರ್ಮಫಲವನ್ನು ಕೃಷ್ಣನಿಗೆ ಕೊಡ್ಬೇಕಂತ ಇದರ ಅರ್ಥ. ಇದು ಅಂದ್ರೆ ದಾನ ಎಲ್ಲ ಮಾಡುದು. ಇದು ಶ್ರೇಯೋ ಈ ಜ್ಞಾನ ಅಭ್ಯಾಸ ಜ್ಞಾನ ಧ್ಯಾನ ವಿಶಿಷ್ಯತೆ ಧ್ಯಾನಾತ್ ಕರ್ಮ ಫಲ ತ್ಯಾಗ ತ್ಯಾಗ ಶಾಂತಿ ಅನಂತರಂ. ಈ ಅಭ್ಯಾಸವು ನಿನಗೆ ಸಾಧ್ಯವಾಗದೆ ಹೋದರೆ ಜ್ಞಾನ ಸಾಧನೆಯಲ್ಲಿ ತೊಡಗು. ಆದರೆ ಜ್ಞಾನಕ್ಕಿಂತ ಧ್ಯಾನ ಉತ್ತಮ, ಧ್ಯಾನಕ್ಕಿಂತ ಕರ್ಮಫಲ ತ್ಯಾಗ ಉತ್ತಮ. ಏಕೆಂದ್ರೆ ಇಂಥ ತ್ಯಾಗದಿಂದ ಮನಃಶಾಂತಿ ಪಡೆಯಬಹುದು. ಇದೆಂತಂದ್ರೆ ಇದು ಕೃಷ್ಣ ಪ್ರಜ್ಞೆ ಬರುವುದಿಲ್ಲ. ಕೃಷ್ಣ ಪ್ರಜ್ಞೆ ಇದಕ್ಕಿಂತ ಉತ್ತಮ ಮೇಲೆ ಇದ್ದದ್ದು. ಅಂದ್ರೆ ಸ್ಟಾರ್ಟಿಂಗ್ ಬರುವವರು ಕೆಲವರಿಗೆಲ್ಲ ಒಂದು ಆಧ್ಯಾತ್ಮಿಕ, ಆಗ ಅವರು ಸ್ವಲ್ಪ ಕೃಷ್ಣನ ಬಗ್ಗೆ ಅಂತಲ್ಲ ಆಧ್ಯಾತ್ಮಿಕ ಓದ್ತಾರೆ. ಮತ್ತೆ ಇದು ಸೆಕೆಂಡ್ ಇದು ಧ್ಯಾನ ಅಂದ್ರೆ ಅವರ ಇಂದ್ರಿಯಗಳನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ಅದು ಮಾಡುದು. ಮತ್ತೆ ನೆಕ್ಸ್ಟ್ ಇದು ಕರ್ಮಫಲ ತ್ಯಾಗ ಅಂದ್ರೆ ದಾನ ಮಾಡುದು. ಇದು ಆಕ್ಚುಲಿ ಇದು ಮಾಡುವಾಗ ನಮ್ಗೆ ಪುಣ್ಯ ಬರ್ತದೆ, ಸ್ವಲ್ಪ ನಮ್ಮ ಹತ್ರ ಪುಣ್ಯ ಅಕ್ಯುಮುಲೇಟ್ ಆಗ್ತದೆ, ಮತ್ತೆ ನಮಗೆ ಕೃಷ್ಣನ ಹತ್ರ ಹೋಗ್ಬೋದು. ಹಾಗೆ ಇದು ಅಂದ್ರೆ ಕೃಷ್ಣ ಫಸ್ಟ್ಗೆ ಅದು ಹೇಳುದು, ಮತ್ತೆ ಅದು ಆಗದೆ ಇದು ಮಾಡು, ಇದು ಮಾಡಿ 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 ನಿಮಗೆ ಪುಣ್ಯ ಗಳಿಸಿ ಮತ್ತೆ ನಿಮ್ಗೆ ಅದಕ್ಕೆ ಹೋಗ್ಬೋದು. ಅದು ಸ್ಟೆಪ್ ಬೈ ಸ್ಟೆಪ್ ಆತರ. ಯಾರಿಗೆ ಅಸೂಯೆ ಇಲ್ಲವೋ, ಯಾರು ಎಲ್ಲಾ ಜೀವಿಗಳಿಗೆ ಸ್ನೇಹಿತನು, ತಾನು ಒಡೆಯನೆಂಬ ಭಾವನೆ ಇಲ್ಲದೆ ನಿರಂಕಾರನು, ಸುಖ ದುಃಖಗಳಲ್ಲಿ ಸಮಚಿತ್ತನು, ಕ್ಷಮಾಶೀಲನು, ಸದಾ ತೃಪ್ತನು, ಸಂತುಷ್ಟನು, ಆತ್ಮ ಸಮಯಮಯ್ಯೋ, ದೃಢಚಿತ್ತದಿಂದ ಭಕ್ತಿ ಸೇವೆಯಲ್ಲಿ ನಿರತನು, ತನ್ನ ಮನಸ್ಸನ್ನು ಬುದ್ಧಿಯನ್ನು ನನ್ನಲ್ಲಿ ನಿಲ್ಲಿಸುವವನು, ಅಂತ ಭಕ್ತನು ನನಗೆ ಬಹಳ ಪ್ರಿಯನಾದವನು. ಯಾರು ಕಾನ್ಸ್ಟೆಂಟ್ ಆಗಿ ಕೃಷ್ಣನಲ್ಲಿ ಒಂದು ಮೈಂಡ್ ಅನ್ನು ಇಡ್ತಾನೆ ಅವ ತುಂಬಾ ಪ್ರಿಯವಾದವನು. ಇದು ಸುಧಾಮ ಅಂದ್ ಕತೆ ಗೊತ್ತು ನಿಮ್ಗೆ? ಹರೇ ಕೃಷ್ಣ ಗುರು ಅವರಿಗೆ ಸುಧಾಮ ಅಂದ್ ಕತೆ ಗೊತ್ತುಂಟ? ಹೇಳಿ ಪ್ರಭು, ದಯವಿಟ್ಟು ಹೇಳಿ ಪ್ರಭು. ಗೊತ್ತುಂಟ ನಿಮ್ಗೆ ಸುಧಾಮ ಅಂದ್ ಕತೆ? ಇಲ್ಲ ಪ್ರಭು. ಒಂದ್ ನಿಮಿಷ, ನೆಕ್ಸ್ಟ್ ಇದರಲ್ಲಿ ಉಂಟು. ಇದಲ್ಲ, ಸಾರಿ.
ಸುಧಾಮಂದು ಎಂತಂದ್ರೆ ಸುಧಾಮ ಮತ್ತೆ ಕೃಷ್ಣ ಅವರು ಸ್ನೇಹಿತರು, ಬಾಲ್ಯದಲ್ಲಿ ಶಾಲೆಯಲ್ಲಿ ಒಟ್ಟಿಗೆ ಕಲ್ತವರು ಅವರು. ಆದ್ರೆ ಸುಧಾಮ ತುಂಬಾ ಅಂದ್ರೆ ತುಂಬಾ ಬಡತನದಲ್ಲಿದ್ದವ, ಬ್ರಾಹ್ಮಣ ತುಂಬಾ ಬಡತನದಲ್ಲಿದ್ದವ. ಹಾಗಾಗಿ ಇದು ಶ್ಲೋಕ ನಿಮ್ಗೆ ತೋರಿಸ್ತೇನೆ. ನೆಕ್ಸ್ಟ್ ಇದು ಒಂದ್ ನಿಮಿಷ ನೋಡಿ, ಇದು ಇದು ಸುಧಾಮ, ಇದು ಸುಧಾಮಂದು ಹೆಂಡತಿ. ಸುಧಾಮ ಹೆಂಡತಿ ಹೇಳುದು, ಮನೆಯಲ್ಲಿ ಎಂತ ಇಲ್ಲ ತಿನ್ಲಿಕ್ಕೆ, ಹಾ ಮನೆ ಕೂಡ ಸರಿಯಾಗಿಲ್ಲ, ನನಗೆ ಕರೆಕ್ಟ್ ಆಗಿ ಬಟ್ಟೆ ಇಲ್ಲ. ನಿಂದು ಸ್ಕೂಲ್ ಫ್ರೆಂಡ್ ಕೃಷ್ಣ ನಿಂದು ತುಂಬಾ ಬಹಳ ಮಿತ್ರ ಅವ, ಸ್ನೇಹಿತ. ನೀನ್ ಯಾಕೆ ಅವನ ಹತ್ರ ಹೋಗಿ, ಅವನ ಹತ್ರ ಎಲ್ಲ ಉಂಟು, ಅವ ಎಂತ ಹೇಳುದು ಐಶ್ವರ್ಯ ಎಲ್ಲ ಉಂಟು ಅವನ ಹತ್ರ, ದ್ವಾರಕಾದ ರಾಜವ, ನೀನ್ ಯಾಕೆ ಅವನ ಹತ್ರ ಹೋಗುದಿಲ್ಲ, ಅವ ಕೇಳು, ನೀನ್ ಹೋಗು ಹೋಗು ಅವನ ಹತ್ರ ಹೋಗಿ ಕೇಳು ಅಂತ. ಅದಕ್ಕೆ ಸುಧಾಮಂಗೆ ಆಕ್ಚುಲಿ ಅಂದ್ರೆ ಸುಧಾಮ ಶುದ್ಧ ಅಂದ್ರೆ ಶುದ್ಧ ಭಕ್ತ, ಅವನಿಗೆ ಯಾವ್ದು ಕೇಳಲಿಕ್ಕೆ ಕೃಷ್ಣ ಹತ್ರ, ಕೃಷ್ಣನ್ ಅವರು ಒಟ್ಟಿಗೆ ಕಲ್ತದಾದ್ರೂ ಕೂಡ ಅವನಿಗೆ ಕೇಳಲಿಕ್ಕೆ ಮನಸ್ಸಿಲ್ಲ. ಆಗ ಎಂತ ಆಗ್ತದೆ ಅಂದ್ರೆ ಆದ್ರೂ ಕೂಡ ಹೆಂಡತಿಯ ಇದಕ್ಕೆ ಸುಧಾಮ ಹೋಗ್ತಾನೆ. ಹೋದ ಕೂಡಲೇ ಕೃಷ್ಣ ನೋಡಿ ಎಷ್ಟು ಖುಷಿ ಆಗ್ತಾನೆ ಕೃಷ್ಣನಿಗೆ. ಕೃಷ್ಣ ಅವನನ್ನು ಆಲಿಂಗನ ಮಾಡಿ ಮತ್ತೆ ಅವನು ಪಾದದು ಅಭಿಷೇಕ ಇದು ಪಾದ ಪೂಜೆ ಮಾಡ್ತಿದ್ದಾನೆ. ನೋಡಿ ನೀ ಕೃಷ್ಣ ಪರಮ ದೇವೋತ್ತಮ ಪರಮ ಪುರುಷ, ಅವನು ಸುಧಾಮನಿಗೆ ಮಾಡ್ತಿದ್ದಾನೆ. ಯಾಕೆಂದ್ರೆ ಅವ ಕೃಷ್ಣ ಅಂದ್ರೆ ಯಾರಾದ್ರೂ ಸ್ವಲ್ಪ ಎಂತ ಹೇಳುದು ಸ್ವಲ್ಪ ಎಂತ ಹೇಳುದು ನಂಬಿಕೆಯಿಂದ ಕೃಷ್ಣನಲ್ಲಿ ಬಂದರೆ ಕೃಷ್ಣ ಮತ್ತೆ ಬಿಡುವುದಿಲ್ಲ. ಕೃಷ್ಣ ಅಂದ್ರೆ ಕೃಷ್ಣಂದು ಹೃದಯ ಅಷ್ಟು ದೊಡ್ಡದು ಅಂದ್ರೆ ಅವರನ್ನು ಮತ್ತೆ ಕಾನ್ಸ್ಟೆಂಟ್ ಆಗಿ ಕೃಷ್ಣ ಟಚ್ ಅಲ್ಲಿ ಇರ್ತಾನೆ. ಹಾ ಅದೇ ರೀತಿ ಅಲ್ಲಿ ಬಂದು ಸುಧಾಮ ಎಂತ ಮಾಡಿದ, ಸುಧಾಮ ಎಂತ ಅಲ್ಲಿ ಬಂದು ಎಂತ ಕೇಳಲಿಲ್ಲ, ಆ ಕೃಷ್ಣ ನೀ ಹೇಗಿದ್ಯ ಹಾಗೆ ಹೆಂಡತಿ ಹೇಳಿದಾಳೆ ಹೋಗಿ ಕೃಷ್ಣ ಅದೆಲ್ಲ ಕೇಳಿ ಬಾ ಅಂತ. ಆದ್ರೆ ಕೃಷ್ಣ ಎಲ್ಲರ ಹೃದಯದಲ್ಲಿ ಇದ್ದಾನೆ, ಕೃಷ್ಣ ಪರಮಾತ್ಮನಾಗಿ ಎಲ್ಲರ ಹೃದಯದಲ್ಲಿ ಇದ್ದಾನೆ. ಕೃಷ್ಣನಿಗೆ ಗೊತ್ತಾಯ್ತು ಹೆಂಡತಿ ಎಂತ ಅವಳ ಹೆಂಡತಿ ಹೃದಯದಲ್ಲಿ ಎಂತ ಉಂಟು ಎಲ್ಲ ಗೊತ್ತಾಯ್ತು. ಇಮಿಡಿಯೇಟ್ ಆಗಿ ಕೃಷ್ಣ ಎಂತ ಮಾಡಿದ ಅಂದ್ರೆ ಆ ಮನೆಯನ್ನು ವೈಕುಂಠದ ಮನೆಯಾಗಿ ಮಾಡಿದ, ಫುಲ್ ಡೈಮಂಡ್ ಇದರಿಂದ ಮತ್ತೆ ಪೂರ್ತಿ ಅಂತ ಹೇಳುದು ಯಾವುದೇ ಅವಳಿಗೆ ಕೂಡ ಅವಳಿಗೆ ಸೀರೆ ಎಲ್ಲ ಇರ್ಲಿಲ್ಲ, ಅವಳಿಗೆ ಕೂಡ ಹೊಸ ಸೀರೆ ಎಲ್ಲ ಅಂದ್ರೆ ಇದು. ಮತ್ತೆ ಇವ ಹೋಗ್ತಾನೆ ಸುಧಾಮ ಹೋಗ್ತಾನೆ ಅಲ್ಲಿ ಎಲ್ಲ ಇದೆಲ್ಲ ಊಟ ಎಲ್ಲ ಮಾಡಿ ಮತ್ತೆ ಹೋಗ್ತಾನೆ ಅವನ ಮನೆಗೆ. ಮನೆಗೆ ಹೋಗುವಾಗ ಅವನಿಗೆ ಶಾಕ್ ಆಗ್ತದೆ ಇದು ನನ್ನ ಮನೆಯ ಅಂತ, ಮತ್ತೆ ಹೆಂಡತಿಯನ್ನು ನೋಡುವಾಗ ಶಾಕ್ ಆಗ್ತದೆ ಅವಳು ಫುಲ್ ಒಡವೆಯಿಂದ ಮತ್ತೆ ಒಳ್ಳೆ ಸೀರೆ ಎಲ್ಲ ಧರಿಸಿ ಎಲ್ಲ ಆತರ ಇದ್ದಾಳೆ, ಮತ್ತೆ ಎಲ್ಲ ತಿನ್ಲಿಕ್ಕೆ ಎಲ್ಲ ಅನುಕೂಲ ಇದಂದ್ರೆ ಕೃಷ್ಣ ಎಲ್ಲ ಅರೇಂಜ್ ಮಾಡಿದ್ದಾನೆ. ಹಾಗೆ ಕೃಷ್ಣ ಹೇಳುದು ಇಲ್ಲಿ ದೃಢ ಚಿತ್ತದಿಂದ ಭಕ್ತಿ ಸೇವೆಯಲ್ಲಿ ನಿರತನು ತನ್ನ ಮನಸ್ಸನ್ನು ಬುದ್ಧಿಯನ್ನು ನನ್ನಲ್ಲಿ ನಿಲ್ಲಿಸುವನ್ನು ಅಂತ ಭಕ್ತನು ನಾನು ಬಹಳ ಪ್ರಿಯನಾದವನು. ಹಾಗೆ ಸುಧಾಮ ಅಂತ ಒಂದು ಭಕ್ತ, ಅವನೊಂದು ಕಾನ್ಸ್ಟೆಂಟ್ ಥಿಂಕಿಂಗ್ ಕೃಷ್ಣಂದೆ. ನೋಡಿ ಹೆಂಡತಿ ಕಳಿಸಿದ್ದು ನೀನು ಹೋಗಿ ನನ್ಗೆ ಅದು ಬೇಕು ಇದು ಬೇಕೆಲ್ಲ ಕೇಳಲಿಕ್ಕೆ, ಆದ್ರೆ ಸುಧಾಮ ಎಂತ ಕೇಳಲಿಲ್ಲ. ಆದ್ರೆ ಕೃಷ್ಣನಿಗೆ ಗೊತ್ತಾಯ್ತು ಅಂದ್ರೆ ಸುಧಾಮ ಶುದ್ಧ ಭಕ್ತ, ಹೆಂಡತಿ ಕಳಿಸಿದಕ್ಕೆ ಬಂದದು, ಇಲ್ಲದ್ರೆ ಅವ ಹೋಗ್ಲೇ ಇಲ್ಲ ಎಷ್ಟೋ ವರ್ಷ ಹೋಗ್ಲಿಲ್ಲ, ಇದು ಭೇಟಿಯಾದ ಸ್ಕೂಲ್ ಅದಾದ್ಮೇಲೆ ಎಷ್ಟೋ ವರ್ಷ ಹೋಗ್ಲಿಲ್ಲ. ಆದ್ರೆ ಹೆಂಡತಿ ಹೇಳಿದಕ್ಕೆ ಹೋಗಿ ಮೀಟ್ ಆದದ್ದು. ಆದ್ರೆ ಕೃಷ್ಣ ಅವನಿಗೆ ಒಳ್ಳೆ ಸತ್ಕಾರ ಮಾಡಿದ್ದಾನೆ ಅಲ್ಲಿ, ಅಂದ್ರೆ ಪಾದ ಪೂಜೆ ಮಾಡಿದ್ದಾನೆ ಸುಧಾಮ. ಇದೆಂತ ಅಂದ್ರೆ ಕೃಷ್ಣ ಎಲ್ಲರಿಗೂ ಅಂದ್ರೆ ಎಂತ ಹೇಳೋದು ಶ್ರೀಮಂತರಿಗೆ ಮಾತ್ರ ಅಲ್ಲ ಎಲ್ಲರಿಗೂ, ಪಾಪದವರು ಎಲ್ಲ ಕೃಷ್ಣನಿಗೆ ಎಲ್ಲರೂ ಸೇಮೆ. ಅಂದ್ರೆ ಕೃಷ್ಣನಿಗೆ ಮೀನ್ ಎಂತ ಬೇಕಂದ್ರೆ ಕೃಷ್ಣನನ್ನು ಕಾನ್ಸ್ಟೆಂಟ್ ಆಗಿ ಯಾರು ಸ್ಮರಿಸ್ತಾರೆ ಅವರಿಗೆ ಎಲ್ಲವನ್ನು ಕೊಡ್ತಾನೆ ಕೃಷ್ಣ. ಆದ್ರೆ ನಾವು ಎಂತ ಹೇಳುದು ಎಂತ ಕೇಳ್ಬೇಕಂತಿಲ್ಲ, ಆದ್ರೆ ಕೃಷ್ಣ ನಮ್ಗೆ ಯಾವ ಯಾವ ಟೈಮ್ಗೆ ಎಂತೆಂತ ಬೇಕು ಎಲ್ಲ ಕೊಡ್ತಾನೆ, ವಿದೌಟ್ ಎಕ್ಸ್ಪೆಕ್ಟೇಷನ್ ಎಲ್ಲವನ್ನು ನಮಗೆ ಕೊಡ್ತಾನೆ. ಯಾವ ವ್ಯಕ್ತಿಯಿಂದ ಯಾರು ಗುರು ಅವ್ರಿಗೆ ಗೊತ್ತಾಯ್ತಲ್ಲ ಸ್ಟೋರಿ ಸುಧಾಮ ಅಂದ್ರೆ. ಥ್ಯಾಂಕ್ಸ್ ಪ್ರಭು. ಹರೇ ಕೃಷ್ಣ, ಗೊತ್ತಾಯ್ತು ಹರೇ ಕೃಷ್ಣ. ಯಾವ ವ್ಯಕ್ತಿಯಿಂದ ಯಾರು ಉದ್ವೇಗವನ್ನು ಪಡುವುದಿಲ್ಲವೋ ಮತ್ತು ಆ ವ್ಯಕ್ತಿಯು ಯಾರಿಂದಲೂ ಉದ್ವೇಗವನ್ನು ಅನುಭವಿಸುವುದಿಲ್ಲವೋ, ಸುಖ ಮತ್ತು ದುಃಖಗಳಲ್ಲಿ ಭಯ ಮತ್ತು ಆತಂಕಗಳಲ್ಲಿ ಸಮಚಿತ್ತನಾಗಿರುತ್ತಾನೋ ಆತನು ನನಗೆ ಬಹು ಪ್ರಿಯನಾಗುತ್ತಾನೆ. ಇದರಲ್ಲಿ ನೋಡಿ ಈ ಚಿತ್ರೀಕರಣದಲ್ಲಿ ಹೇಳಿ ಯಾರು ಅಂತ, ಗುರು ನೀವು ಹೇಳ್ಬೇಡಿ ಬೇರೆ ಯಾರಾದ್ರೂ ಹೇಳಿ, ಈ ಚಿತ್ರದಲ್ಲಿ ಯಾರು
ಹರೇ ಕೃಷ್ಣ. ಶಿವ. ಹಾ ಶಿವ, ಮತ್ತೆ ಅದು ಕೂತದ್ ಯಾರು ತೊಡೆಯಲ್ಲಿ ಕೃಷ್ಣ ಶಿವಂದು? ಶಿವ. ಶಿವನ ತೊಡೆಯಲ್ಲಿ ಯಾರು ಕೂತದ್ದು ಕಾಣ್ತದ ನಿಮ್ಗೆ? ಶಿವನ ತೊಡೆಯಲ್ಲಿ ಕಾಣಿಸ್ತಿಲ್ಲ. ಕಾಣಿಸುದಿಲ್ವ? ಕೃಷ್ಣನ ಇದು ತೊಡೆಯಲ್ಲಿ ಕೂತದ್ದು ಹೆಂಗಸು, ಅದು ಯಾರು? ಕೃಷ್ಣನೊಟ್ಟಿಗೆ ಒಂದು ಹೆಂಗಸ ಇದ್ದಾರಲ್ಲ ಕೂತದ್ದು ಅಲ್ಲಿ ಒಟ್ಟಿಗೆ. ಹಾ ಪಾರ್ವತಿ, ಪಾರ್ವತಿ. ವೆರಿ ಗುಡ್, ವೆರಿ ಗುಡ್. ಅದು ಪಾರ್ವತಿ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ಮೇಲೆ ಒಂದು ಕಾಣ್ತದೆ ನಿಮ್ಗೆ ವಿಮಾನ. ವಿಮಾನ ಕಾಣ್ತದೆ ಇಲ್ಲಿ, ಆರೋ ಮಾರ್ಕ್ ಹಾಕಿದ್ದೇನೆ. ಕಾಣ್ತದಲ್ಲ? ಓಕೆ ಗುರುವರೆ, ಇದು ನಿಮ್ಗೆ ಗೊತ್ತುಂಟ, ನಿಮ್ಗೆ ಸ್ಟೋರಿ ಗೊತ್ತುಂಟ ಎಂತ ಅಂತ? ಪ್ರಭು ನನಗದು ಗೊತ್ತಾಗಿಲ್ಲ ಯಾರಂತ. ಪ್ರಭು ಗೊತ್ತಾಗ್ಲಿಲ್ಲ. ಇದು ಶಿವ ಮತ್ತೆ ಪಾರ್ವತಿ. ಶಿವ ಪಾರ್ವತಿ, ಶಿವ ವೈಷ್ಣವನಾಮ್ ಯಥಾಶಂಭು ಅಂದ್ರೆ ಟಾಪ್ ಮೋಸ್ಟ್ ವೈಷ್ಣವ. ಹಾಗಾಗಿ ಅಲ್ಲಿ ಕೈಲಾಸದಲ್ಲಿ ಶಿವ ಕೃಷ್ಣನ ಇದು ಕೃಷ್ಣನ ಬಗ್ಗೆ ವಿವರಣೆ ಕೊಡ್ತಾ ಇದ್ದಾನೆ. ಅಂದ್ರೆ ಭಾಗವತಂ, ಭಾಗವತಂ ಇದು ಅಲ್ಲಿ ಕ್ಲಾಸ್ ನೀಡ್ತಾ ಇದ್ದಾನೆ. ಎಲ್ಲರೂ ಬಂದಿದ್ದಾರೆ ಅಲ್ಲಿ ಕೇಳಲಿಕ್ಕೆ. ಹಾಗೆ ಚಿತ್ರಗೇತು, ಇದು ಚಿತ್ರಗೇತು ಮೇಲೆ ವಿಮಾನ, ವಿಮಾನದಲ್ಲಿ ಇಲ್ಲಿ ನೋಡಿ, ಇದು ಮೇಲೆ ವಿಮಾನ ಉಂಟಲ್ಲ, ಇದು ಕಾಣ್ತದ ವಿಮಾನ? ನಾನು ಆರೋ ಮಾರ್ಕ್ ಹಾಕಿದ್ದೇನೆ, ನಾನು ಆರೋ ಮಾರ್ಕ್ ಹಾಕಿದ್ದೇನೆ, ಕಾಣ್ತದಲ್ಲ? ಹೌದೌದು. ಹಾ, ಅದು ಚಿತ್ರಗೇತು. ಚಿತ್ರಗೇತು ನಿಮ್ಗೆ, ಚಿತ್ರಗೇತು ಅಂದ್ರೆ ದೊಡ್ಡ ಭಕ್ತ ಚಿತ್ರಗೇತು. ಅವ ಚಿತ್ರಗೇತು ಎಂತ ಮಾಡ್ತಾನೆ ಅಂದ್ರೆ, ಚಿತ್ರಗೇತು ಹೀಗೆ ವಿಮಾನದಲ್ಲಿ ಹೋಗ್ತಾ ಇದ್ದಾನೆ. ಹೋಗ್ತಾ ಇರುವಾಗ ಅವ ತಮಾಷೆ ಮಾಡಿದ್ದು ಶಿವನಿಗೆ, ನೀನು ಎಂತ ಅಂದ್ರೆ ಹೆಂಡತಿಯನ್ನು ತೊಡೆಯಲ್ಲಿ ಇಟ್ಟು ಅದು ಒಳ್ಳೆಯ ಒಂದು ಇದು ಎಕ್ಸಾಂಪಲ್ ಅಲ್ಲ, ಹಾಗೆ ನೀನು ಮಾಡಬಾರ್ದಂತ. ಅಂದ್ರೆ ಆತರ ಅವ ಹೇಳಿದ. ಅಂದ್ರೆ ನಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ. ನಗ್ಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಪಾರ್ವತಿಗೆ, ಶಿವನಿಗೆ ಎಂತ ಸಿಟ್ಟು ಬರಲಿಲ್ಲ, ಪಾರ್ವತಿಗೆ ಸಿಟ್ಟು ಬಂತು. ಅಂದ್ರೆ ಇವ ನೋಡಿ ಜಸ್ಟ್ ನಕ್ಕಿದಷ್ಟೇ ಚಿತ್ರಗೇತು. ಆದ್ರೆ ಪಾರ್ವತಿ ಸಿಟ್ಟು ಬಂದು ಪಾರ್ವತಿ ಹೇಳಿದ್ದು, ನಾನು ನಿಮ್ಗೆ ಶಾಪ ಕೊಡ್ತೇನೆ, ನೀನು ನೆಕ್ಸ್ಟ್ ಜನ್ಮದಲ್ಲಿ ನೀನು ಅಸುರನ ಆಗ್ಬೇಕಂತ. ಆದ್ರೆ ಚಿತ್ರಕೇತು ಎಷ್ಟು ದೊಡ್ಡ ಭಕ್ತನಂದ್ರೆ, ಕೃಷ್ಣಂದು ಶುದ್ಧ ಭಕ್ತ, ಅವನಿಗೆ ಆ ಪಾರ್ವತಿ ಕೊಟ್ಟ ಶಾಪವನ್ನು ರಿವರ್ಸ್ ಮಾಡ್ಬೋದಿತ್ತು. ಅಂದ್ರೆ ರಿವರ್ಸ್ ಅಂದ್ರೆ ಅದನ್ನು ಇದು ಮಾಡ್ಬೋದಿತ್ತು ಅಂತ. ಆದ್ರೂ ಕೂಡ ಅವ ಎಂತ ಮಾಡಿದಂದ್ರೆ, ಅದು ದೇವರ ಇಚ್ಛೆ, ಅವ ಅಲ್ಲಿ ಹೋಗಿ ಪಾರ್ವತಿಗೆ ಅಡ್ಡ ಬಿದ್ದು ಹೇಳ್ತಾನೆ, ತಾಯಿ ನೀನೆಲ್ಲರ ತಾಯಿ, ನೀನು ನನಗೆ ಶಾಪ ಕೊಟ್ಟಿ, ಚಿಂತೆ ಇಲ್ಲ, ನಾನು ಕ್ಷಮೆ ಆಚಿಸಂತ. ಆದ್ರೆ ಇವ ಯಾಕೆ ನಗಡಿದಂದ್ರೆ ಚಿತ್ರಗೇತು, ಅಂದ್ರೆ ಇದು ಒಂದು ಒಳ್ಳೆ ಎಕ್ಸಾಂಪಲ್ ಅಲ್ಲ ಅಂತ. ಮಾತ್ರ ಶಿವನಿಗೆ ಬೇಜಾರಾಯ್ತು. ಶಿವ ಹೇಳಿದ, ನೀನ್ ಯಾಕೆ ಅವನಿಗೆ ಶಾಪ ಕೊಟ್ಟಿ ಅಂತ. ಅಂದ್ರೆ ಶಿವ ಅದನ್ನು ಏನು ಸೀರಿಯಸ್ ಆಗಿ ತಗೊಳ್ಳಿಲ್ಲ, ಪಾರ್ವತಿ ಸೀರಿಯಸ್ ಆಗಿ ತಗೊಳ್ಳು ಅವ ನಕ್ಕಿದನು. ಹಾಗೆ ಇದರಲ್ಲಿ ಎಂತ ಕಾನ್ಸೆಪ್ಟ್ ಅಂದ್ರೆ, ಮತ್ತೆ ಅವ ನೆಕ್ಸ್ಟ್ ನೆಕ್ಸ್ಟ್ ಲೈಫ್ ಅಲ್ಲಿ ವೃತ್ತಾಸುರ, ಹಾ ವೃತ್ತಾಸುರ ಆಗ್ತಾನೆ ನೆಕ್ಸ್ಟ್ ಲೈಫ್ ಅಲ್ಲಿ. ವೃತ್ತಾಸುರ ಆಗುವಾಗ ಅವ ಎಷ್ಟು ಸಮಾಧಿ ಆಗಿದ್ದ ಅಂದ್ರೆ, ವೃತ್ತಾಸುರಾಗಿ ಒಂದು ನಮ್ಮ ಯಾರು ಇಂದ್ರನೊಟ್ಟಿಗೆ ಇದಾಗ್ತದೆ, ಯಾವುದು ಯುದ್ಧ ಆಗ್ತದೆ. ಯುದ್ಧ ಆಗುವಾಗ ಇಂದ್ರನಿಗೆ ಕೊಲ್ಲಿಕ್ಕೆ ಆಗುದಿಲ್ಲ ಚಿತ್ರಗೇತು ವೃತ್ತಾಸುರನನ್ನು. ಅಂದ್ರೆ ವೃತ್ತಾಸುರ ಅಂದ್ರೆ ದೇವರ ದೊಡ್ಡ ಶುದ್ಧ ಭಕ್ತ ಅಲ್ಲ, ಖಾಲಿ ಪಾರ್ವತಿ ಶಾಪ ಕೊಟ್ಟದಕ್ಕೆ ಅವ ರಾಕ್ಷಸ ಆದವರು. ಆಗ ಎಂತ ಮಾಡ್ತಾನೆ ಅಂದ್ರೆ, ಅವನಿಗೆ ಅದೊಂದು ಬರ್ದಿತ್ತು, ಯಾವುದು ಒಂದು ಯಾವ್ದು ಖಡ್ಗದಲ್ಲಿ ಎಂತದ್ದು ಇದಾಗುದು. ಲಾಸ್ಟಿಗೆ ವೃತ್ತಾಸುರನೇ ಅವನಿಗೆ ಕೊಡುದು, ಇವನಿಗೆ ಯಾರಿಗೆ ಇಂದ್ರನಿಗೆ, ಇಂದ್ರನಿಗೆ ಈ ಇದ್ರಿಂದ ನಿನ್ನನ್ನು ಕೊಲ್ಬಹುದಂತ. ಹಾಗೆ ಕೊಲ್ಲುವಾಗ ಭಾಗವತಂ ಎಂತ ಹೇಳ್ತದೆ ಅಂದ್ರೆ, ಇವನ್ ಆಲ್ಮೋಸ್ಟ್ ಈಗ ಕೊಲ್ಲುವಾಗ ಹತ್ತಿರ ಬರುವಾಗಲೇ ಇವಂದು ಆತ್ಮ ಸೀದಾ ಇಲ್ಲಿಗೆ ಹೋಗಿದಂತೆ, ಗೋಲೋಕಕ್ಕೆ. ಅಂದ್ರೆ ಅಲ್ಲಿ ನಮ್ಮ ಇಸ್ಕಾನ್ ಸಂಸ್ಥಾಪಕಾಚಾರ್ಯ ಎ ಸಿ ಭಕ್ತಿ ಸ್ವಾಮಿ ಶೀಲ ಪ್ರಭುಪಾದ ಹೇಳ್ತಾರೆ ಭಾಗವತಮಲ್ಲಿ, ಇಂದ್ರ ಎಲ್ಲ ಯುದ್ಧ ಗೆದ್ದು ಎಂತ ಸಿಕ್ತು ಯುದ್ಧ ಇಂದ್ರನಿಗೆ. ಆದ್ರೆ ಇವ ವೃತಾಸುರ ಸೋತರು ಕೂಡ ಕೃಷ್ಣನ ಬಲಿಗೆ ಹೋದ ಅಂತ. ಹಾಗಾಗಿ ಶುದ್ಧ ಭಕ್ತರ ಮಹಿಮೆ ಅದು. ಅಂದ್ರೆ ಶುದ್ಧ ಭಕ್ತರಿಗೆ ಎಂತ ನೀವು ಇದರಲ್ಲಿ ಎಂತ ಕಾನ್ಸೆಪ್ಟ್ ಅಂದ್ರೆ, ಶುದ್ಧ ಭಕ್ತರನ್ನು ನರಕಕ್ಕೆ ಹೋದ್ರು ಕೂಡ, ಈಗ ಶಾಪ ನೀ ನರಕಕ್ಕೆ ಹೋಗು ಅಂದ್ರೆ ಅವರು ಸರಿ
ಅವರು ರೆಡಿ ಇದ್ದಾರೆ ಎಂತ ಅಂದ್ರೆ ಅಲ್ಲಿ ಹೋಗಿ ಕೂಡ ನಾವು ಕೃಷ್ಣನ ಭಜನೆ ಮಾಡಿದ್ರೆ ನಾವು ರೆಡಿ ಇದ್ದೇವೆ ಅಂತ ಆತರ. ಹಾಗೆ ಇವನಿಗೆ ಚಿತ್ರಕೇತು ಶುದ್ಧ ಭಕ್ತ, ಪಾರ್ವತಿಯಿಂದ ಶಾಪ ಸಿಕ್ತು, ಆದ್ರೂ ಕೂಡ ಅವ ಪಾರ್ವತಿಗೆ ಅಡ್ಡ ಬಿದ್ದು ತಾಯಿ ನೀನ್ ಎಲ್ಲರ ತಾಯಿ, ನೀನು ಎಂತ ಶಾಪ ಕೊಟ್ಟಿದ್ದಿ, ಅದಕ್ಕೆ ನಾನು ಎಂತ ಒಂದು ಮಾತು ಹೇಳಿಲ್ಲ ಅಂತೆ. ಜಸ್ಟ್ ಎಂತ ಮಿಸ್ಟೇಕ್ ಅಂದ್ರೆ ಚಿತ್ರಕೇತುದು ನಗಡಿದು. ಇದನ್ನ ನೋಡಿ ಅಂದ್ರೆ ಇದು ಒಳ್ಳೆ ಎಕ್ಸಾಂಪಲ್ ಅಲ್ಲ. ನಾವು ಯಾವಾಗಲೂ ಭಾಗವತಂ ಕ್ಲಾಸ್ ಕೊಡುವಾಗ ಹೆಂಡತಿಯನ್ನು ತೊಡೆಗೆ ಇಟ್ಟುಕೊಂಡು ಅದು ಒಳ್ಳೆ ಇದಲ್ಲ ಅಂತ ಅಂದ್ರೆ ಜಸ್ಟ್ ಮಾತ್ರ ಶಿವ ಆ ಲೆವೆಲ್ ಅಲ್ಲಿ ಇಲ್ಲ ಎಂತ ಹೇಳುದು. ಅವ ಸಮಾಧಿಯಲ್ಲಿದ್ದಾನೆ ಇದು ಕೃಷ್ಣನ ಮೇಲೆ. ಆದ್ರೂ ಕೂಡ ಒಂದು ಚಿತ್ರಕೇತು ಕೂಡ ಒಂದು ರೀತಿಯಲ್ಲಿ ಸರಿಯೇ, ಆದ್ರೆ ಪಾರ್ವತಿಗೆ ಅದು ಸಿಟ್ಟು ಬಂತು, ಶಿವ ಅದನ್ನು ಎಂತ ಇದು ಮಾಡಲಿಲ್ಲ. ಹಾಗೆ ಈ ಶ್ಲೋಕದಲ್ಲಿ ಎಂತ ಹೇಳ್ತಾರೆ ಅಂದ್ರೆ ಯಾವ ವ್ಯಕ್ತಿಯಿಂದ ಯಾರೂ ಉದ್ವೇಗ ಪಡುವುದಿಲ್ಲವೋ ಮತ್ತು ಆ ವ್ಯಕ್ತಿ ಯಾರಿಂದಲೂ ಉದ್ವೇಗವನ್ನು ಅನುಭವಿಸುವುದಿಲ್ಲವೋ, ಸುಖ ಮತ್ತು ದುಃಖಗಳ ಭಯ ಮತ್ತು ಆತಂಕಗಳ ಸಮಚಿತ್ತನಾಗಿರ್ತಾನೋ ಆತ ನನಗೆ ಬಹುಪ್ರಿಯ. ಅಂದ್ರೆ ಈಗ ಇಲ್ಲಿ ಚಿತ್ರಕೇತು ಪಾರ್ವತಿ ಶಾಪ ಕೊಟ್ಟರು ಕೂಡ ಅದನ್ನು ಸ್ವೀಕರಿಸಿದ, ಮತ್ತೆ ನೆಕ್ಸ್ಟ್ ಲೈಫ್ ಅಲ್ಲಿ ಅಸುರನಾದ, ವೃತಾಸುರ ಆದ, ವೃತಾಸುರ ಆಗಿ ಸತ್ತ ಮೇಲೆ ವಾಪಸ್ ಕೃಷ್ಣನ ಗೋಲೋಕಕ್ಕೆ ಹೋದ. ಗೊತ್ತಾಯ್ತ ಗುರು ಅವರೇ? ಗುರು ಅವರೇ ಪ್ರಭು ಗೊತ್ತಾಯ್ತಲ್ಲ ಸ್ಟೋರಿ? ಗೊತ್ತಾಯ್ತಲ್ಲ ಗೊತ್ತಾಯ್ತು ಪ್ರಭು. ಅಂದ್ರೆ ಚಿತ್ರಕೇತು ಆ ನಿಟ್ಟಿನಲ್ಲಿ ಇದ್ದಾನೆ, ಅವನಿಗೆ ಯಾರ ಮೇಲೆ ಕೂಡ ಉದ್ವೇಗ ಬರುವುದಿಲ್ಲ. ಮತ್ತೆ ಈ ಶ್ಲೋಕ ಅವನಿಗೆ ಚಿತ್ರಕೇತುಗೆ ಅನ್ವಯವಾಗ್ತದೆ. One who is not envious but is kind friend of all living entities, who does not think himself a proprietor and is free from false ego, who is equal in both happiness and distress, who is tolerant, always satisfied, is controlled and engaged, devotee of his determination, his mind is fixed and intelligence fixed, such a devotee very dear to me. And Krishna ki enta bhaktaru tumba ishta anta chatvadikegala samanya nadeyannu avalambisiruva ಪರಿಶುದ್ಧನಾದ, ದಕ್ಷನಾದ, ಚಿಂತೆ ಇಲ್ಲದ, ಎಲ್ಲ ನೋವುಗಳಿಂದ ಮುಕ್ತನಾದ, ಯಾವ ಫಲಕ್ಕಾಗಿಯೂ ಶ್ರಮ ಪಡದ ಭಕ್ತನು ನನಗೆ ಬಹು ನೋಡಿ. ಇದು ಅದೇ ಸುಧಾಮಂದು, ಸುಧಾಮನ ಹೆಂಡತಿ ಹೇಳುದು ನೋಡಿ, ಮನೆ ನೋಡಿ ಸುಧಾಮಂದು ಎಲ್ಲ ಹೋಗಿದೆ, ಎಂತ ಇಲ್ಲ ಮನೆಯಲ್ಲಿ, ಅವಳದು ಕೂಡ ಬಟ್ಟೆ ಕೂಡ ಎಲ್ಲ ಹೋಗಿದೆ. ಹಾಗೆ ಹೋಗುದು ಅಲ್ಲಿಗೆ ಕೃಷ್ಣ ಹತ್ರ ಹೋಗು ಅಂತ ಹೇಳುದು. ನೀನೆಂತ ನೀನ್ ಜಪ ಮಾಡ್ತಿದ್ದಿ, ನೀನ್ ಕೃಷ್ಣ ಹತ್ರ ಹೋಗು, ನಿನ್ನ ಗೆಳೆಯ ಅವ ನನ್ನ ಕ್ಲಾಸ್ಮೇಟ್ ಅವನ ಹತ್ರ ಹೋಗು ಕೇಳು, ಅವನದ ಎಲ್ಲ ಉಂಟು, ಅವ ರಾಜ. ಯಾರು ಹರ್ಷ ಪಡುವುದಿಲ್ಲವೋ, ದುಃಖ ಪಡುವುದಿಲ್ಲವೋ, ಯಾರು ಶೋಕಿಸುವುದಿಲ್ಲವೋ, ಬಯಸುವುದಿಲ್ಲವೋ, ಯಾರು ಶುಭ ಅಶುಭಗಳ ಪರಿತ್ಯಾಗ ಮಾಡುತ್ತಾರೋ ಅಂತ ಭಕ್ತನು ನನಗೆ ಬಹುಪ್ರಿಯನಾದವ. ಇದು ಗೊತ್ತುಂಟ ಯಾರು? ನೀವು ಗುರು ನೀವು ಹೇಳ್ಬೇಡಿ, ಬೇರೆ ಯಾರದು ಗೊತ್ತುಂಟ ಯಾರು ಅಂತ? ಇದು ಹರೇ ಕೃಷ್ಣ. ಇದು ಸಣ್ಣ ಮಗು ಯಾರು ಗೊತ್ತುಂಟ ಕೆಳಗೆ, ಆನೆಯ ಕೆಳಗೆ ಇರುವುದು? ಹರೇ ಕೃಷ್ಣ, ಯಾರಾದ್ರೂ ಹೇಳ್ಬೋದಾ? ಭಕ್ತ ಪ್ರಹ್ಲಾದ. ಹಾ ಎಸ್, ಭಕ್ತ ಪ್ರಹ್ಲಾದ. ಅಂದ್ರೆ ಭಕ್ತ ಪ್ರಹ್ಲಾದನಿಗೆ ಹಿರಣ್ಯಕಶಿಪು ಎಷ್ಟು ಕಷ್ಟ ಕೊಟ್ಟಿದ್ದಾನೆ, ಆದ್ರೂ ಕೂಡ ಯಾವುದನ್ನು ಎಂತ ಹೇಳುದು ಲೆಕ್ಕಿಸ್ಲಿಲ್ಲ. ಅವ ಕಾನ್ಸ್ಟೆಂಟ್ ಆಗಿ ಕೃಷ್ಣನ ಸ್ಮರಣೆ ಮಾಡ್ತಾ ಇದ್ದ. ಅವ ಎಷ್ಟು ಇದು ಅಂದ್ರೆ, ಭಕ್ತರು ಎಷ್ಟು ಇದು ಅಂದ್ರೆ, ನರಸಿಂಹ ಉಗ್ರ ನರಸಿಂಹ ಹಿರಣ್ಯಕಶಿಪನ ಕೊಂದ ಮೇಲೆ ಪ್ರಹ್ಲಾದನ ಹತ್ರ ಕೇಳ್ತಾರೆ ನರಸಿಂಹ, ನಿನಗೆ ಎಂತ ಬೇಕಂತ. ಅದಕ್ಕೆ ಪ್ರಹ್ಲಾದ್ ಮಹಾರಾಜ್ ಹೇಳುದು, ನಾನು ಅಸುರ ಕುಟುಂಬದಲ್ಲಿ ಹುಟ್ಟಿದವನು, ನೀನು ಹೀಗೆ ನನ್ನ ಹತ್ರ ಎಂತ ಬೇಕು ಅಂತ ಕೇಳಿದ್ರೆ, ನಾನು ಪೂರ್ತಿ ಅಸುರ ಸ್ವಭಾವದವನು, ಮತ್ತೆ ನನಗೆ ನಾನು ಇದರಲ್ಲಿ ಮುಳುಗ್ತಾ ಹೋಗ್ತೇನೆ, ಹಾಗಾಗಿ ನೀನು ಎಂತ ನನಗೆ ಕೊಡುವುದು ಬೇಡ, ನೀನು ಎಂತಾದ್ರೂ ಕೊಡುವುದಿದ್ದರೆ ನನ್ನ ತಂದೆಯನ್ನು ಕ್ಷಮಿಸು. ನೋಡಿ ಭಕ್ತರು ಎಷ್ಟು ಇದೆ ಅಂದ್ರೆ, ತಂದೆ ಅವನಿಗೆ ಎಷ್ಟು ಕಷ್ಟ ಕೊಟ್ಟಿದ್ದಾರೆ, ಹಾವಿನ ಹತ್ರ ಹಾಕಿ, ಬೆಂಕಿಯಲ್ಲಿ ಹಾಕಿ, ಆನೆ ಅಡಿಯಲ್ಲಿ ಹಾಕಿ, ಎಷ್ಟು ಕಷ್ಟ ಕೊಟ್ಟಿದ್ದಾರೆ. ಆದ್ರೆ ಅವ ಕೇಳಿದೆ ಅಂತ, ಅವನಿಗೆ ಎಂತ ಕೇಳಿಲ್ಲ, ನನ್ನ ತಂದೆ ಎಂತಾದ್ರೂ ನಿನ್ನನ್ನು ಉದ್ದೇಶಿಸಿ ತಪ್ಪು ಮಾಡಿದ್ರೆ ಅವರನ್ನು ಕ್ಷಮಿಸು. ಆಗ ನರಸಿಂಹ ಎಂತ ಹೇಳಿದ ಅಂದ್ರೆ, ನಿನ್ನ ಒಂದು ತಂದೆ ಅಲ್ಲ, ನಿನ್ನ 21 ಜನರೇಷನ್ ನಾನು ಕ್ಷಮಿಸಿದ್ದೇನೆ ಅಂತ.
ಅಂದ್ರೆ ಭಕ್ತರು ಆ ನಿಟ್ಟಿನಲ್ಲಿ ಇರ್ತಾರೆ. ಅವ್ರಿಗೆ ಅಂದ್ರೆ ಯಾರು ಹರ್ಷ ಪಡುವುದಿಲ್ಲವೋ, ದುಃಖ ಪಡುವುದಿಲ್ಲವೋ, ಯಾರು ಶೋಕಿಸುವುದಿಲ್ಲವೋ, ಬಯಸುವುದಿಲ್ಲವೋ, ಯಾರು ಶುಭ ಅಶುಭಗಳನ್ನು ಪರಿತ್ಯಾಗ ಮಾಡ್ತಾರೋ ಅಂತ ಭಕ್ತರು ನನಗೆ ಬಹುಪ್ರಿಯ. ಅಂದ್ರೆ ಅವ್ರಿಗೆ ಯಾವುದೇ ಲ್ಯಾಮೆಂಟೇಷನ್ ಇಲ್ಲ, ಆಂಕರಿಂಗ್ ಇಲ್ಲ, ಮತ್ತೆ ದುಃಖ ಇಲ್ಲ, ಇದಿಲ್ಲ, ಯಾವುದಿಲ್ಲ. ಅವನ ಸುಖ ಎಲ್ಲವನ್ನು ಸಮಾನಾಗಿ ನೋಡುವವರು ಅವರು ಭಕ್ತರು. ಹಾಗೆ ಪ್ರಹ್ಲಾದ್ ಮಹಾರಾಜ್ ಆ ಸ್ಥಿತಿಯಲ್ಲಿ ಇದ್ದರು. ಅವನು ನೈದರ್ ರಿಜಾಯ್ಸ್ ಆರ್ ಗ್ರೀವ್ಸ್, ಹೂ ನೆವರ್ ನೈದರ್ ಲ್ಯಾಮೆಂಟ್ಸ್ ನಾಟ್ ಡಿಸೈರ್ಸ್ ಅಂಡ್ ಹೂ ರಿನೌನ್ಸಸ್ ಬೋತ್ ಆಸ್ಪಿಷನ್ಸ್ ಫಾರ್ ಥಿಂಗ್ಸ್ ಸಚ್ ಎ ಡಿವೋಟ್ ಈಸ್ ವೆರಿ ಡಿಯರ್ ಟು ಮೀ. ಇದು ನೋಡಿ, ಇದು 18-19. ಮಿತ್ರರು ಶತ್ರುಗಳ ವಿಷಯದಲ್ಲಿ ಒಂದೇ ರೀತಿ ಇರುವನು, ಮಾನ ಅಪಮಾನಗಳಲ್ಲಿ, ಶೀತೋಷ್ಣಗಳಲ್ಲಿ, ಕೀರ್ತಿ ಅಪಕೀರ್ತಿಗಳಲ್ಲಿ ಸಮಾಚಿತ್ತನಾಗಿರುವವನು, ಕಲ್ಮಶವನ್ನು ಉಂಟು ಮಾಡುವ ಎಲ್ಲಾ ಸಾಹಸಗಳಿಂದ ಮುಕ್ತನು, ಸದಾ ಮೌನಿಯಾಗಿದ್ದು ಅಲ್ಪತೃಪ್ತನು, ವಾಸಸ್ಥಳದಲ್ಲಿ ಆಸಕ್ತಿ ಇಲ್ಲದವನು, ಸ್ಥಿರಮತಿಯ ಭಕ್ತಿ ಸೇವೆಯಲ್ಲಿ ನಿರತನು, ಆದವನು ನನಗೆ ಬಹುಪ್ರಿಯನಾದವನು. ಇದು ಗೊತ್ತುಂಡ ಯಾರಂತ ಹೇಳ್ಬೋದ ಯಾರಿಗಾದ್ರು ಈ ಚಿತ್ರ? ಇದು ಯಾರಂತ ಹೇಳ್ಬೋದಾ? ಹರೇ ಕೃಷ್ಣ. ಈ ಚಿತ್ರದಲ್ಲಿ ಇರುವುದು ಯಾರೆಂದು ಗೊತ್ತು ಹೇಳ್ಬೋದು ನಿಮಗೆ? ಹರೇ ಕೃಷ್ಣ. ಈ ಚಿತ್ರದಲ್ಲಿ ಇರುವವರು ಯಾರಂತ ಹೇಳ್ಬೋದಾ? ಈ ಚಿತ್ರ ನೋಡಿ, ನಾನು ಆರೋ ಮಾರ್ಕ್ ಹಾಕಿದ್ದೇನೆ. ಹೇಳ್ಬೋದು ಯಾರಿಗಾದ್ರೂ ಯಾರಂತ? ಹೇಳ್ಬೋದಾ ಗುರು? ನಿಮ್ಗೆ ಹೇಳ್ಬೋದಾ ಗುರು? ಇಲ್ಲ ಪ್ರಭು, ನಾನು ಅದೇ ನೋಡ್ತೇನೆ, ನಂಗೆ ಗೊತ್ತಾಗ್ತಿಲ್ಲ. ಗೊತ್ತಾಗ್ತಿಲ್ವಾ? ಇದು ಯಾರು ಗೊತ್ತಾಗ್ಬೋದು ನಿಮ್ಗೆ? ತ್ರಿಶೂಲ ಹಿಡ್ದದು, ತ್ರಿಶೂಲ ಹಿಡ್ದದು, ತ್ರಿಶೂಲ. ಹರೇ ಕೃಷ್ಣ. ಇಲ್ಲ ಪ್ರಭು, ನೀವು ಹೇಳಿ ಪ್ರಭು. ಗೊತ್ತಾಗ್ಲಿಲ್ವಾ? ಇದು ಅಂಬರೀಶ್ ಮಹಾರಾಜ್ ಮತ್ತೆ ದುರ್ವಾಸ ಮುನಿ. ಹರೇ ಕೃಷ್ಣ, ಇದರಲ್ಲಿ ಸೌಂಡ್ ಆಗ್ತಾ ಉಂಟು, ಯಾರು ಅದು ಮಾತಾಡಬೇಡಿ, ಅನ್ಮ್ಯೂಟ್ ಮಾಡಿ ಸೌಂಡ್ ಮಾಡುದಿಲ್ಲ. ಹರೇ ಕೃಷ್ಣ, ಯಾರ್ದು ಇದರಲ್ಲಿ ಸೌಂಡ್ ಆಗ್ತಾ ಉಂಟು? ಹಾ, ಇದು ತ್ರಿಶೂಲ ಹಿಡ್ದದ್ದು ಇದು ದುರ್ವಾಸ ಮುನಿ, ಇದು ಅಂಬರೀಶ್ ಮಹಾರಾಜ್. ನಾನು ಅಂಬರೀಶ್ ಮಹಾರಾಜ್ ಸ್ಟೋರಿ ನಿಮ್ಗೆ ಹೇಳಿದೇನಲ್ಲ. ಹರೇ ಕೃಷ್ಣ ಗುರು ಅವರೇ, ಹೇಳಿದೆ. ಯಾವ್ದು ಅಂಬರೀಶ್ ಮಹಾರಾಜ್? ಅದರಲ್ಲಿ ಇದು ಅಂಬರೀಶ್ ಮಹಾರಾಜ್, ಇದು ನೋಡಿ ಇಲ್ಲಿ, ಇದು ಅಂಬರೀಶ್ ಮಹಾರಾಜ್. ನೋಡಿ, ದುರ್ವಾಸ ಮುನಿ ಅಂಬರೀಶ್ ಮಹಾರಾಜ, ಅಂಬರೀಶ್ ಮಹಾರಾಜರ ಇದಕ್ಕೆ ಆಸ್ಥಾನಕ್ಕೆ ಬರುವುದು ರಾಜ್ಯಕ್ಕೆ. ಅಲ್ಲಿ ಯಾರು ಅದು ಬ್ಯಾಕ್ ಗ್ರೌಂಡ್ ಅಲ್ಲಿ ಯಾರ್ದು? ಹಲೋ, ಹಲೋ, ಡಿಸ್ಟರ್ಬ್ ಆಗ್ತಾ ಉಂಟು, ಅದು ಮಾತಾಡ್ಬೇಡಿ. ನಿಮ್ದು ಅನ್ಮ್ಯೂಟ್ ಮಾಡಿ, ನಿಮ್ದು ಅನ್ಮ್ಯೂಟ್ ಮಾಡಿ. ಅದು ಯಾರ್ದು? ಹರೇ ಕೃಷ್ಣ, ಅನ್ಮ್ಯೂಟ್ ಮಾಡಿ, ಅನ್ಮ್ಯೂಟ್ ಮಾಡಿ, ಡಿಸ್ಟರ್ಬ್ ಆಗ್ತಾ ಉಂಟು. ಅದ್ ಬಂದ್ ಮನ್ಬೇರ ಅನ್ಮ್ಯೂಟ್ ಮಾಡ್ಲಿ, ಅನ್ಮ್ಯೂಟ್. ಕ್ಲಾಸ್ ಮನ್ಬೇರ ಅಬ್ಜಿ, ಅನ್ಮ್ಯೂಟ್ ಮನ್ಬ್ಲೆ. ಅತ್ ಬಂದ್ ಮನ್ಬೇರ ಅನ್ಮ್ಯೂಟ್ ಮನ್ಬ್ಲೆ, ನಿಖಲ ಮ್ಯೂಟ್ ಮ್ಯೂಟ್ ಮನ್ಬ್ಲೆ, ಬ್ಯಾಕ್ ಗ್ರೌಂಡ್ ಹೋಗಿ. ಓಕೆ, ಹಾಗೆ ಇವರು ಅಂಬರೀಶ್ ಮಹಾರಾಜ್. ಅಂಬರೀಶ್ ಮಹಾರಾಜ್ ದೊಡ್ಡ ಭಕ್ತರು, ಶುದ್ಧ ಭಕ್ತರು. ಅವ್ರು ಹೇಗೆ ಅಂದ್ರೆ, ಕಣ್ಣಿನಲ್ಲಿ ಕೃಷ್ಣಂದೇ ಕೃಷ್ಣನ ವಿಗ್ರಹ ನೋಡ್ತಾ ಇದ್ರು, ಕೇಳುವುದರಲ್ಲಿ ಕೃಷ್ಣನ ಶ್ರವಣ ಕೇಳ್ತಾ ಇದ್ರು, ಮತ್ತೆ ತಿನ್ನುವುದರಲ್ಲಿ ಕೃಷ್ಣ ಪ್ರಸಾದ ತಿಂತಾ ಇದ್ರು, ಸ್ಮೆಲ್ ಮಾಡುವುದರಲ್ಲಿ ಕೃಷ್ಣನ ಹೂಗಳನ್ನು ಸ್ಮೆಲ್ ಮಾಡ್ತಾ ಇದ್ರು, ಮತ್ತೆ ಸ್ಪರ್ಶ ಹಗ್ ಕೃಷ್ಣನ ಭಕ್ತರನ್ನು ಹಗ್ ಮಾಡ್ತಾ ಇದ್ರು. ಈ ತರ ಅವರ ಎಲ್ಲ ಇಂದ್ರಿಯಗಳನ್ನು ಕೃಷ್ಣನಿಗೆ ಸಮರ್ಪಣೆ ಮಾಡ್ತಿದ್ರು. ಇವರೆಂತ ಅಂದ್ರೆ, ಅದು ಏಕಾದಶಿ ದಿವಸ, ಏಕಾದಶಿ ನೆಕ್ಸ್ಟ್ ಡೇ, ಇದು ದ್ವಾದಶಿ ದಿವಸ ನಾವು ಏಕಾದಶಿಯನ್ನು ಬ್ರೇಕ್ ಫಾಸ್ಟ್ ಬ್ರೇಕ್ ಮಾಡ್ತೇವಲ್ಲ, ಆ ದಿವಸ ಪಾರಾಯಣ ಟೈಮ್. ಪಾರಾಯಣ ಟೈಮ್ಗೆ ಇವರು ಬರ್ತಾರೆ, ದುರ್ವಾಸ ಮುನಿ. ದುರ್ವಾಸ ಮುನಿ ಬಂದು ಇವರು ನಿರ್ಜಲ ಮಾಡ್ತಾ ಇದ್ರು. ಅದೇ ನಾನು ಏಕಾದಶಿಯಲ್ಲಿ ಹೇಳಿದಲ್ಲ, ಒಂದು ನಿರ್ಜಲ ಅಂದ್ರೆ ನೀರು ಕೂಡ ಕುಡಿಲಿಕ್ಕಿಲ್ಲ, ಮತ್ತೊಂದು ನೀರು ಕುಡಿಯೋದು, ಮತ್ತೆ ಜ್ಯೂಸ್ ಎಲ್ಲ ಕುಡಿದು ಫ್ರೂಟ್ಸ್ ತಿನ್ನೋದು, ಹಾಗೆ ಬೇರೆ ಬೇರೆ ಲೆವೆಲ್ ಉಂಟು. ಇವರು ನಿರ್ಜಲ, ನೀರು ಕೂಡ ಕುಡಿದಿಲ್ಲ ಅಂತ ಇವರು ಉಪವಾಸ ಮಾಡ್ತಿದ್ರು ಏಕಾದಶಿಗೆ.
ಹಾಗೆ ಮಾಡುವಾಗ ಮರು ದಿವಸ ಪಾರಾಯಣ ಟೈಮ್ಗೆ ಇವರು ಬಂದರು. ಪಾರಾಯಣದ ಸ್ವಲ್ಪ ಮುಂದೆ ಇವರು ಬಂದು ಬಂದು ಇವರು ಹೇಳಿದ್ರು, ಹೇಗೆ ಅಂದರೆ ಅತಿಥಿ ದೇವೋಭವ, ಅತಿಥಿ ಬರುವಾಗ ಅತಿಥಿಯನ್ನು ಬಿಟ್ಟು ನಾವು ಊಟ ಮಾಡಲಿಕ್ಕಿಲ್ಲ, ಅಂದರೆ ಅದೊಂದು ಕ್ರಮ. ಮತ್ತೆ ಭಕ್ತರು ಅಂತೂ ಅದನ್ನು ಎಂತ ಹೇಳುದು, ಬೇಕಿದ್ರೆ ಅತಿಥಿ ಬಂದು ಅತಿಥಿಗೆ ಅವರು ಮಾಡುದು ಲೇಟ್ ಆದ್ರೂ ಕೂಡ ಅಷ್ಟ ತನಕ ಅವ್ರು ಮಾಡುದಿಲ್ಲ ಅಷ್ಟ ಅಂದ್ರೆ ಭಕ್ತರು ಅಷ್ಟು ಇದು ಮಾಡ್ತಾರೆ ಕಟ್ಟುನಿಟ್ಟಲ್ಲಿ. ಹಾಗಾಗಿ ಇವರೆಂತ ಮಾಡಿದ್ರು ಅಂದ್ರೆ, ಇವರು ಸ್ನಾನಕ್ಕೆ ಹೋಗಿದ್ದಾರೆ, ಸ್ನಾನಕ್ಕೆ ಹೋಗುವಾಗ ಊಟ ಎಲ್ಲ ತಯಾರಾಗಿದೆ, ಆದ್ರೆ ಇವರು ಬರ್ಲಿಲ್ಲ. ಬಂದ ಕೂಡಲೇ ಇವರೆಂತ ಎಂತ ಅನಿಸಿದ್ರು ಅಂದ್ರೆ, ಇವರು ಹೇಗೂ ನಿರ್ಜಲ್ ಮಾಡಿದ್ರು, ನೀರು ಕೂಡ ಕುಡಿಯಲಿಲ್ಲ. ನಾನು ನೀರು ಕುಡಿತೇನೆ ಅಂದ್ರೆ, ನೀರು ಕುಡಿದ್ರೆ ಒಂದು ರೀತಿಯಲ್ಲಿ ಅದು ಫಾಸ್ಟ್ ಬ್ರೇಕ್ ಮಾಡಿದ ಹಾಗೆ, ನೀವು ಒಂದು 24 ಗಂಟೆ ನೀವು ನೀರು ಕೂಡ ಕುಡಿಯದೆ ನೆಕ್ಸ್ಟ್ ಡೇ ನೀವು ದ್ವಾದಶಿ ದಿವಸದಲ್ಲಿ ಅದು ಪಾರಾಯಣ ಟೈಮಲ್ಲಿ ನೀವು ನೀರು ಕುಡಿದ್ರೆ ಅದು ಬ್ರೇಕ್ ಮಾಡಿದಾಗ. ಹಾಗೆ ಅವರು ಎಂತ ಅಂದ್ರೆ ನೀರು ಕುಡಿದ್ರು, ನೀರು ಕುಡಿದ ಕೂಡಲೇ ದುರ್ವಾಸ ಮುನಿ ಅಂದ್ರೆ ದುರ್ವಾಸ ಮುನಿ ಯೋಗದಲ್ಲಿ ತುಂಬಾ ಇದು ಎಂತ ಹೇಳೋದು ಶಕ್ತಿಶಾಲಿ, ಅವರಿಗೆಲ್ಲ ಗೊತ್ತಾಗ್ತದೆ. ಹಾಗಾಗಿ ಅವರಿಗೆ ಗೊತ್ತಾಯ್ತು ಇವ್ರು ನೀರು ಕುಡಿದದ್ದು. ಗೊತ್ತಾಗಿ ಅವ್ರು ಬಂದ್ರು, ಬಂದು ಇವರಿಗೆ, ನೀನು ನನ್ನನ್ನು ಬಿಟ್ಟು ಅತಿಥಿಯನ್ನು ಬಿಟ್ಟು ನೀನು ಸೇವಿಸಿದ್ಯಾ, ಇದು ನೀನು ಮಾಡಿದ ದೊಡ್ಡ ತಪ್ಪು ಅಂತ. ಅದಕ್ಕೆ ಇವರು ಹೇಳಿದಂತೆ, ನಾನು ಎಂತ ತಿನ್ಲಿಲ್ಲ, ಜಸ್ಟ್ ನೀರು ಕುಡ್ದದ್ದು. ನೀರು ಕೂಡ ನೀನು ಕುಡಿಬಾರ್ದಿತ್ತು, ಆಗಿಲ್ಲ ಅವರಿಗೆ. ಹಾಗಾಗಿ ಇದಕ್ಕೆ ನಿನ್ಗೆ ತಕ್ಕ ಪಾಠ ಕಲಿಸೇನೆ ಅಂತ ಹೇಳಿ ತ್ರಿಶೂಲವನ್ನು ಎತ್ತು ಅವರನ್ನು ಕೊಲ್ಲಿಗೆ ಹೋಗುದು. ಕೊಲ್ಲಿಗೆ ಹೋಗುವಾಗ ಅವರ ಇದರಲ್ಲಿ ಸುದರ್ಶನ ಇರ್ತದೆ, ಸುದರ್ಶನ ಚಕ್ರ ಇರ್ತದೆ ಎಲ್ಲಿ ಇವರ ಅರಮನೆಯಲ್ಲಿ ಅಂಬರೀಷ್ ಮಹಾರಾಜಿದು. ಹಾಗೆ ಎಂತ ಆಯ್ತಂದ್ರೆ, ಸುದರ್ಶನ ಅವರನ್ನು ಅಟ್ಟಿಸಿ ಹೋಗುದು ದುರ್ವಾಸ ಮುನಿಯನ್ನು. ದುರ್ವಾಸ ಮುನಿ ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ಹೋಗಿ ಬ್ರಹ್ಮನ ಹತ್ರ ಹೋಗ್ತಾರೆ, ಶಿವನ ಹತ್ರ ಹೋಗ್ತಾರೆ, ಎಲ್ಲಾ ಕಡೆಯಲ್ಲಿ ಹೋಗ್ತಾರೆ. ಹೋಗಿ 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 ಇದು ಸುದರ್ಶನ ಬಿಡುವುದಿಲ್ಲ. ಮತ್ತೆ ಲಾಸ್ಟ್ಗೆ ವಿಷ್ಣು ಹತ್ರ ಹೋಗ್ತಾರೆ. ವಿಷ್ಣು ಹತ್ರ ಹೋಗಿ ಅವರು, ನನ್ನನ್ನು ಕ್ಷಮಿಸು, ಹೀಗೆ ನಾನು ನಿನ್ನ ಭಕ್ತನಿಗೆ ಹೀಗೆ ಮಾಡಿದ್ದೇನೆ ಅಂತ. ಅದಕ್ಕೆ ಅವ್ರು ಹೇಳಿದ್ರು, ನಾನು ಕ್ಷಮಿಸಲಿಕ್ಕೆ ಆಗುದಿಲ್ಲ, ನೀನು ಅವ ಸೀದಾ ಅವ ಕ್ಷಮಿಸಿದ್ರೆ ಮಾತ್ರ ನಿನಗೆ. ಮತ್ತೆ ಅವರು ಸೀದಾ ಬಂದು ಅಂಬರೀಷ್ ಮಹಾರಾಜಿದು ಅವರ ಅಂಬರೀಷ್ ಮಹಾರಾಜಿಗೆ ಶರಣಾಗತಿ ಆಗುದು, ಅವರಿಗೆ ಅಡ್ಡ ಬೀಳ್ತಾರೆ. ಆಗ ಸುದರ್ಶನ ಅಲ್ಲಿ ನಿಲ್ತದೆ. ಆಗ ಅಂಬರೀಷ್ ಮಹಾರಾಜ್ ಹೇಳಿದ್ರೆ ಇವರನ್ನು ಕ್ಷಮಿಸು ಅಂದ್ರು. ಅಂದ್ರೆ ಭಕ್ತರು ನೋಡಿ, ಅವರಿಗೆ ಎಷ್ಟೇ ಇದಾದ್ರೂ ಕೂಡ ಅವರು ಇನ್ನೊಬ್ಬರಿಗೆ ಎಂತ ಹೇಳಲಿಕ್ಕೆ ಅಂದ್ರೆ, ಈಗ ನಾವೆಲ್ಲ ಹೇಗೆ ಅಂದ್ರೆ, ಒಬ್ಬರಿಗೆ ನಮ್ಗೆ ಎಂತಾದ್ರೂ ಅನ್ಯಾಯ ಮಾಡಿದ್ರೆ ನಾವು ಶಾಪ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ನಮ್ದು ಎಲ್ಲ ಹಣ ಎಲ್ಲ ಹೋಗಿ ಆದ್ರೆ ನಾವು ಅವ ಇದಾಗುದಿಲ್ಲ, ಒಳ್ಳೇದಾಗುದಿಲ್ಲ, ಹಾಗೆ ಹೀಗೆ. ಆದ್ರೆ ಭಕ್ತರು ಹಾಗೆ ಹೇಳುದಿಲ್ಲ, ಭಕ್ತರು ಪೂರ್ಣ ಪ್ರಮಾಣದಲ್ಲಿ ಕೃಷ್ಣನಿಗೆ ಶರಣಾಗತ ಆಗಿದ್ದಾರೆ. ಹಾಗಾಗಿ ಅವ್ರು ಎಂತ ಹೇಳಿಸೋದಂದ್ರೆ, ಇದು ಕೃಷ್ಣನ ಇಚ್ಛೆ, ನಾನು ಆಕ್ಚುಲಿ ಇದಕ್ಕಿಂತಲೂ ಜಾಸ್ತಿ ನನಗೆ ಸಿಗ್ಬೇಕಿತ್ತು ಕೃಷ್ಣ ನನಗೆ ಅಂದ್ರೆ ಕಷ್ಟ ಬಂದ್ರೆ. ಅವ್ರು ಎಂತ ಹೇಳಿಸೋದಂದ್ರೆ, ನನ್ಗೆ ಜಾಸ್ತಿ ಸಿಗ್ಬೇಕಿತ್ತು ನನ್ನ ಕರ್ಮಾನುಸಾರ, ಆದ್ರೆ ಕೃಷ್ಣ ನನಗೆ ಸ್ವಲ್ಪ ಕೊಟ್ಟಿದ್ದಾನೆ, ಇದು ಕೃಷ್ಣನ ಇಚ್ಛೆ. ಹಾಗೆ ಹೇಳಿ ಅವ್ರು ಸ್ವೀಕಾರ ಮಾಡುದು ಭಕ್ತರು. ಹಾಗೆ ಇವರು ಅವ್ರ ಅಡ್ಡ ಬಿದ್ದು ಅವ್ರು ಹೇಳುದು, ಕೃಷ್ಣ ಇವರನ್ನು ಕ್ಷಮಿಸು ಅಂತ. ಆಗ ಸುದರ್ಶನ ಅಲ್ಲಿ ನಿಲ್ತದೆ. ಹಾಗೆ ಇದು ಎಕ್ಸಾಂಪಲ್ ಅಂಬರೀಷ್ ಮಹಾರಾಜದು. ಗುರು ಅವ್ರಿಗೆ ಗೊತ್ತಾಯ್ತಾ? ಹಾ ಪ್ರಭು, ಗೊತ್ತಾಯ್ತು ಪ್ರಭು. ಅಂದ್ರೆ ಭಕ್ತರಿಗೆ ಮಾನ ಅಪಮಾನ ಯಾವ ಅಂದ್ರೆ, ಅವರಿಗೆ ಅವರಿಗೆ ಎಂತ ಬೇಡ ಎಂತಂದ್ರೆ, ಅದಕ್ಕೆ ನದನಂ ನಜನಂ ನ ಸುಂದರಿಂ ಕವಿತಾವಾ ಜಗದೀಶ ಕಾಮಯೇ ಮಮ ಜನ್ಮ ನೀ ಜನ್ಮನೀಶ್ವರಿ ಭವದಾ ಭಕ್ತಿ ಹಯೇತುಕಿ. ನನ್ಗೆ ನದನಂ, ನನಗೆ ಹಣ ಬೇಡ. ನಜನಂ, ನನ್ನ ಫಾಲೋವರ್ಸ್ ಬೇಡ. ನದನಂ ನಜನಂ ನ ಸುಂದರಿಂ, ನನಗೆ ಒಳ್ಳೆ ಸ್ತ್ರೀ ಬೇಡ. ನದನಂ ನಜನಂ ನ ಸುಂದರಿಂ ಕವಿತಾವಾ ಜಗದೀಶ ಕಾಮಯೇ ಮಮ ಜನ್ಮ ನೀ ಜನ್ಮನೀಶ್ವರಿ ಭವದಾ ಭಕ್ತಿ. ನನಗೆ ಲೈಫ್ ಆಫ್ಟರ್ ಲೈಫ್ ನನಗೆ ನಿನ್ನ ಭಕ್ತಿ ಕೊಡು ಅಂತ. ಕೃಷ್ಣನ ಭಕ್ತರು ಅದನ್ನೇ ಕೇಳುದು, ಲೈಫ್ ಆಫ್ಟರ್ ಲೈಫ್, ಅವರಿಗೆ ಬೇರೆ ಯಾವುದು ಬೇಡ. ನೋಡಿ, ಯಾರು ಭಕ್ತಿ ಸೇವೆಯನ್ನು ಈ ಅಮೃತ ಮಾರ್ಗವನ್ನು ಹಿಡಿದು ಶ್ರದ್ಧೆಯಿಂದ ನನಗೆ ಪರಮ ಗುರಿಯನ್ನಾಗಿ ಮಾಡಿಕೊಳ್ಳುವರು, ಅವರು ನನಗೆ ಬಹು ಪ್ರಿಯರು. ಇದು ಗೊತ್ತುಂಡ ಯಾರಂತ? ಯಾರಾದ್ರು ಹೇಳ್ಬೋದಾ? ಒಂದ್ ನಿಮಿಷ, ಇದು ಯಾರಂತ ಹೇಳ್ಬೋದಾ? ಗುರು ನೀವ್ ಹೇಳ್ಬೇಡಿ, ಉಳಿದವರು ಫಸ್ಟ್ ಗೆ ನೋಡುವ. ಅವ್ರು ಅಲ್ಲ, ನೀವ್ ಹೇಳ್ಬೇಡಿ ಫಸ್ಟ್ ಗೆ, ಅವರು ಉಳಿದವ್ರು ನೋಡುವ ಯಾರಾದ್ರು ಹೇಳ್ತಾರಂತ. ಹರೇ ಕೃಷ್ಣ, ಯಾರಿಗಾದ್ರು ಹೇಳ್ಬೋದು ಇದು ಯಾರಂತ? ಇದು ಯಾರು ಅಂತ ಹೇಳ್ಬೋದಾ? ಭಜನೆ ಮಾಡುವವರು ಹರೇ ಕೃಷ್ಣ, ಯಾರಿಗಾದ್ರೂ ಹೇಳ್ಬೋದಾ? ದತ್ರಿ ಶ್ರೀಧರ್ ಹೇಳ್ಬೋದಾ?
ಹರೇ ಕೃಷ್ಣ ಕೇಳ್ಬೋದು ಯಾರಿಗಾದ್ರು ಯಾರಂತ ಇದು ತುಳಸಿ ದಾಸರ ಅಲ್ಲ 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 ಯಾರು ಹೇಳ್ಬೋದ ಏನ್ ಬೇರೆ ಪುರಂದರ ದಾಸರು ಅಲ್ಲ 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 ಗುರು ಅವರೇ ನೀ ಹೇಳ್ಬೋದ ನಿಮ್ಗೆ ಗುರು ಅವರೇ ಬಿಲ್ವಮಂಗಲ ಠಾಕೂರ್ ಆಗಿರ್ಬೋದಾ ಕರೆಕ್ಟ್ 100% ಕರೆಕ್ಟ್ ಬಿಲ್ವಮಂಗಲ್ ಠಾಕೂರ್ ಬಿಲ್ವಮಂಗಲ್ ಠಾಕೂರ್ ಬಿಲ್ವಮಂಗಲ್ ಠಾಕೂರ್ ಕತೆ ನಿಮ್ಗೆ ಗೊತ್ತುಂಟಾ ಗುರು ಅವರೇ ಅಷ್ಟು ಗೊತ್ತಿಲ್ಲ ಪ್ರಭು ನನಗೆ ಅದರ ಬಗ್ಗೆ ನಿಮ್ಗೆ ನಿಮ್ಗೆ ಎಷ್ಟು ಗೊತ್ತುಂಟು ಅಂತ ಹೇಳ್ಬೋದಾ ಗೊತ್ತಿದ್ದು ಸ್ವಲ್ಪ ಎಷ್ಟು ಕಣ್ಣ ಅವರ ಕಣ್ಣು ಅವರ ಸ್ವತಃ ಕಣ್ಣನ್ನು ಕಿತ್ತು ಅವರು ವೃಂದಾವನಕ್ಕೆ ಹೋಗ್ತಾರಂತ ನಂಗೆ ಗೊತ್ತು ಪ್ರಭು ಎಂತ ಗೊತ್ತಿಲ್ಲ ಓಕೆ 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 ನೋಡಿ ಬಿಲ್ವಮಂಗಲ್ ಠಾಕೂರ್ ಎಂತಂದ್ರೆ ಬಿಲ್ವಮಂಗಲ್ ಠಾಕೂರ್ ಇದು ಎಂತ ಸ್ತ್ರೀ ಸ್ತ್ರೀಯರ ಮೇಲೆ ಅಂದ್ರೆ ಎಂತ ಹೇಳುದು ವೈಶ್ಯರ ಮೇಲೆ ಅಲ್ಲ ಈಗ ಸ್ತ್ರೀ ಇರ್ತಾರಲ್ಲ ಮೋಹ ಜಾಸ್ತಿ ಹಾಗೆ ಅವ್ರು ಎಂತ ಮಾಡಿದಂದ್ರೆ ಒಬ್ಬಳು ಆಚೆ ಸೈಡ್ ಅಲ್ಲಿ ಅವ್ರದ್ದು ತಂದೆ ಯಾರೋ ತೀರಿ ಹೋದದ ಏನ ಯಾರೋ ತೀರಿ ಹೋದದ್ದು ಬಿಲ್ವಮಂಗಲ್ ಠಾಕೂರ್ ಹಾಗೆ ತೀರಿ ಹೋಗುವಾಗ ಅವರು ಸುಡಲಿಕ್ಕೆ ಅದನ್ನು ಸುಡುವುದೆಲ್ಲ ಕಾರ್ಯಕ್ರಮ ಉಂಟಲ್ಲ ಅದೊಂದು ರಪರಪ ಮಾಡಿ ಅವರಿಗೆ ಎಂತ ಹೇಳೋದು ಅಲ್ಲಿ ಹೋಗ್ಬೇಕು ವೈಶ್ಯ ಹತ್ರ ವೈಶ್ಯ ಹತ್ರ ಹೋಗಿ ಸಂಭೋಗ ಮಾಡ್ಲಿಕ್ಕೆ ಅವ್ರಿಗೆ ಇಚ್ಛೆ ಹಾಗೆ ಅದನ್ನು ಫಾಸ್ಟ್ ಫಾಸ್ಟ್ ಮಾಡಿ ಮತ್ತೆ ಅದನ್ನು ದಾಟ್ಲಿಕ್ಕೆ ಉಂಟಂತೆ ಇದು ನೀರು ಎಲ್ಲ ದಾಟ್ಲಿಕ್ಕೆ ಎಂತ ನದಿ ಎಲ್ಲ ದಾಟಿ ಮತ್ತೆ ಆಚೆ ಹೋಗ್ಬೇಕು ಕಷ್ಟದಲ್ಲಿ ಹೋಗ್ಬೇಕು ಆಗ ತುಂಬಾ ಅಂದ್ರೆ ತುಂಬಾ ಮಳೆ ಅಂತೆ ಎಂತೆಂತ ಕಷ್ಟಪಟ್ಟು ಎಲ್ಲ ಹೋದ್ರಂತೆ ಆಚೆ ಮತ್ತೆ ಅಲ್ಲಿಂದ ಅವಳ ಮನೆಗೆ ಹೋಗ್ಲಿಕ್ಕೆ ಕಾಡೆಲ್ಲ ಉಂಟು ಆಗ ಇದೆಂತ ಹೇಳಿ ಹಾವನ್ನು ಕೈಯಲ್ಲಿ ಹಿಡ್ದೆ ಅಲ್ಲ ಒಂದು ಕೈಯಲ್ಲಿ ಹಿಡಿದು ಮರವನ್ನು ಹತ್ತಿ ಆಚೆ ಹೋಗಿ ಮತ್ತೆ ಅವಳ ಮನೆಗೆ ಹೋದದ್ದು ಹಾಗೆ ತುಂಬಾ ಅಂದ್ರೆ ಇಲ್ಲಿ ಯಾರು ಅವ್ರದ್ದು ಮನೆಯವರು ಯಾರು ತೀರಿ ಹೋದದ್ದು ತೀರಿ ಹೋಗಿ ಅದನ್ನು ಕೂಡ ಫಾಸ್ಟ್ ಫಾಸ್ಟ್ ಮಾಡಿ ಎಲ್ಲ ಅಲ್ಲಿ ಹೋಗುವ ಅಲ್ಲಿ ಹಾಗೆ ಅವಳು ಅವರು ಹೋದ್ರು ಅಲ್ಲಿ ಹೋಗಿ ಅವಳು ನೋಡಿ ಅವಳಿಗೆ ಶಾಕ್ ಆಯ್ತು ನೀನು ಇಷ್ಟು ರಾತ್ರಿಯಲ್ಲಿ ಇಷ್ಟು ಜೋರು ಮಳೆ ಬರ್ತಾ ಉಂಟು ಎಂದು ಅದನ್ನೆಲ್ಲ ಬಿಟ್ಟು ನೀನು ಇಲ್ಲಿ ಬಂದಿದ್ದೆ ನನಗೋಸ್ಕರ ಅಂತ ಅದಕ್ಕೆ ಇಷ್ಟೇ ನೀನು ಎಫರ್ಟ್ ಕೃಷ್ಣನಿಗೆ ಹಾಕಿದ್ರೆ ಇಷ್ಟೇ ಎಫರ್ಟ್ ನನ್ಗೆ ಹಾಕಿದ್ಯಲ್ಲ ಇಷ್ಟೇ ಎಫರ್ಟ್ ನೀನು ಕೃಷ್ಣನಿಗೋಸ್ಕರ ಹಾಕಿದ್ರೆ ಕೃಷ್ಣ ನಿನ್ನನ್ನು ಪ್ಲೀಸ್ ಆಗ್ತಾರೆ ನಿನ್ಗೆ ಕರುಣೆ ತೋರಿಸ್ತಾರೆ ಅಂತ ಹಾಗಾಗಿ ಅವ್ರದ್ದು ಮನಸ್ಸು ಚೇಂಜ್ ಆಯ್ತು ಅಲ್ಲಿಂದ ಚೇಂಜ್ ಆಗಿ ಅವರು ಇನ್ನು ನಾನು ಹೋಗುವಂತ ವೃಂದಾವನಕ್ಕೆ ಹೋಗಿ ಅಂದ್ರೆ ವೈಶ್ಯ ಕೂಡ ಹಾಗೆ ಹೇಳಿದ್ಲಲ್ಲ ಅಲ್ಲಿ ಹೋಗಿ ಇವರು ನಡೀತಾ ಹೋಗುವಾಗ ಅಲ್ಲಿ ಹೋಗುವಾಗ ಒಂದು ವೃಂದಾವನಕ್ಕೆ ಹೋಗುವಾಗ ಒಂದು ಫ್ಯಾಮಿಲಿ ಇತ್ತು ಗಂಡ ಹೆಂಡತಿ ಇರುವಾಗ ಇವರು ಎಂತ ಮಾಡಿದ್ರು ಅವಳನ್ನು ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ನೋಡುವಾಗ ಮತ್ತೆ ಇವರು ಹೋಗಿ ಅವಳ ಹತ್ರ ಕೇಳಿದ್ರು ಅಂದ್ರೆ ಅದು ಅಭ್ಯಾಸ ನಮ್ಮ ಎಂತ ಹೇಳುದು ಹುಟ್ಟು ಗುಣ ಸುಟ್ಟರು ಹೋಗುದಿಲ್ಲ ಇಲ್ಲಿಂದ ಓದದವರು ಕೃಷ್ಣನ ಹತ್ರ ಅಂತ ವೃಂದಾವನಕ್ಕೆ ಅಲ್ಲಿ ಹೋಗಿ ಅವನ ಹತ್ರ ಹೇಳ್ತಾರೆ ಗಂಡನ ಹತ್ರ ಹೀಗೆ ಹೀಗೆ ನಿನ್ನ ಹೆಂಡತಿ ನನಗೆ ಇಷ್ಟ ಆಗಿದೆ ಅವಳನ್ನು ಇದು ನನಗೆ ಇದು ಸಂಭೋಗ ಮಾಡ್ಲಿಕ್ಕೆ ಕೊಡ್ತೀಯ ಅಂತ ಹಾಗಾಗಿ ಅವ ಕೊಟ್ಟ ಕೊಟ್ಟು ಇವನಿಗೆ ಇವ ಎಂತ ಮಾಡಿದಂದ್ರೆ ಅವಳನ್ನು ಕರೆದು ನಾನು ಅಲ್ಲಿಂದ ಇಲ್ಲಿ ತನಕ ಬಂದದ್ದು ಕೃಷ್ಣನಿಗೋಸ್ಕರ ಇಲ್ಲಿ ಕೂಡ ನನ್ನ ಅದು ಬುದ್ಧಿ ಹೋಗುದಿಲ್ಲ ಅದಕ್ಕೆ ಅವಳದು ಏರ್ ಪಿನ್ ಉಂಟದ ಏರ್ ಪಿನ್ ನಾನು ಕೇಳಿದ ಏರ್ ಪಿನ್ ಕೇಳಿ ಅವನೇ ಎರಡು ಕಣ್ಣನ್ನು ತೆಗ್ದದ್ದು ಈ ಕಣ್ಣು ಇದ್ದಲ್ಲಿ ಮಾತ್ರ ನನಗೆ ಇದು ಬರುದಲ್ಲ ಆಸೆ ಕಣ್ಣೇ ಬೇಡ ಅಂತ ಮತ್ತೆ ಅವ ಎರಡು ಕಣ್ಣನ್ನು ಅವನೇ ತೆಗೆಯುದು ಅವನ್ ತೆಗೆದು ಪೂರ್ಣ ಕೃಷ್ಣನಲ್ಲ ಸಮಾಧಿ ಆಗ ಕೃಷ್ಣ ಬರೋದು ಎಂತಂದ್ರೆ ಅಷ್ಟು ಅವ ದೃಢತೆಯಿಂದ ಭಕ್ತಿ ಮಾಡ್ತಿದ್ದಾನೆ ಇದು ಎಂತ ನಮ್ಮ ಆಚಾರ್ಯರು ನಮ್ಮ ಇಸ್ಕಾನ್ ಸಂಸ್ಥಾಪಕ ಆಚಾರ್ಯ ಎಸಿ ಭಕ್ತಿವೇಂದ್ರ ಸ್ವಾಮಿ ಪ್ರಭುಪಾದ ಹೇಳ್ತಾರೆ ಬಿಲ್ವಮಂಗಲ್ ಠಾಕೂರ್ ಪ್ರೇಯರ್ಸ್ ಎಲ್ಲ ಅದೆಲ್ಲ ಅಂದ್ರೆ ನಮ್ಮಂತವರಿಗೆಲ್ಲ ಈಗ ನನ್ನಂತವರಿಗೆಲ್ಲ ಅಲ್ಲ ಅದು ಅದಂದ್ರೆ ಹೈ ಲೆವೆಲ್ ಅಂದ್ರೆ ಭಕ್ತಿಯಲ್ಲಿ ಉನ್ನತ ಮಟ್ಟದಲ್ಲಿ ಈಗ ಪ್ರಭುಪಾದ ನಮ್ಮ ಸಂಸ್ಥಾಪಕ ಆಚಾರ್ಯ ಅವರಂತ ಲೆವೆಲ್ ಅವರಿಗೆ ಮಾತ್ರ ಅರ್ಥ ಆಗ್ತದೆ ಅಂದ್ರೆ ಹೈ ಲೆವೆಲ್ ಅವ್ರದ್ದು ಭಕ್ತಿ ಅಷ್ಟು ಹೈ ಲೆವೆಲ್ ಮತ್ತೆ ಸ್ವತಃ ಕಣ್ಣಿಲ್ಲಲ್ಲ ಫೀಡ್ ಮಾಡ್ಲಿಕ್ಕೆ ಮತ್ತೆ ಅವನು ಇದು ಕೇಳಲಿಕ್ಕೆ ಸ್ವತಃ ಕೃಷ್ಣ ಬರ್ತಿದ್ದ ಹಾಗೆ ಭಕ್ತಿ ಸೇವೆಯಲ್ಲಿ ಅವರು ಉನ್ನತ ಮಟ್ಟದಲ್ಲಿ ಇದ್ರು ಉನ್ನತ ಸ್ಟೇಜ್ ಅಲ್ಲಿ ಇದ್ರು ಬಿಲ್ವಮಂಗಲ್ ಠಾಕೂರ್ ಚೈತನ್ಯ ಮಹಾಪ್ರಭು ಕೂಡ ನಮ್ಮ ಚೈತನ್ಯ ಮಹಾಪ್ರಭು ಕೂಡ ಇವರದ್ದು ಕೋಟ್ ಇದನ್ನೆಲ್ಲ ಕೋಟ್ ಮಾಡ್ತಾ ಇದ್ರು ಬಿಲ್ವಮಂಗಲ್ ಠಾಕೂರ್
ಗೊತ್ತಾಯ್ತು ಗುರು ಅವರೇ? ಗುರು ಅವರೇ ಗೊತ್ತಾಯ್ತು. ಮುಂಬರುವ ಕಾರ್ಯಕ್ರಮ ಜುಲೈ 1 ಇದು ನಮ್ದು ನೆಕ್ಸ್ಟ್, ಇದು 30 ಮುಗಿದ ಕೂಡಲೇ ಜುಲೈ 1 ಗೀತ ಮತ್ತು ಭಾಗವತ ಗ್ರಂಥಗಳ ವ್ಯವಸ್ಥಿತ ಅಧ್ಯಯನ. ಒಂದ್ ನಿಮಿಷ, ವ್ಯವಸ್ಥಿತ ಅಧ್ಯಯನ ಮತ್ತು ಅನ್ವಯಿಕೆ ಪ್ರತಿ ಮಾಡೆಲ್ ನಂತರ 10 ಸ್ಪೆಷಲ್ ಪ್ರತಿ ಮಾಡೆಲ್ ಮತ್ತು ಪ್ರಮಾಣ ಪತ್ರ. ಸಣ್ಣ ಗುಂಪುಗಳು ಹೆಚ್ಚು ಸಂವಾದಾತ್ಮಕ ಕಲಿಕೆ ಮತ್ತು ಅಪ್ಲಿಕೇಶನ್ ವಾರಕ್ಕೊಮ್ಮೆ ಅಥವಾ 2 ಬಾರಿ ವರದಿನ ಸಭೆ. ಜುಲೈ 1 ಪ್ರಾರಂಭವಾಗುವ ಸಣ್ಣ ಮಕ್ಕಳಿಗೆ ವಿಶೇಷ ತರಗತಿ. ದಯವಿಟ್ಟು ವೆಬ್ಸೈಟ್ ನೋಂದಾಯಿಸಿ. ನಮ್ದು ವೆಬ್ಸೈಟ್ ಉಂಟು, ಮಂಗಳೂರು ISKCON.com, ISKCON Mangalore.com, ಅದಕ್ಕೆ ಹೋಗಿ ನೀವು ನೋಂದಾಯಿಸಬಹುದು. ನೀವು ವಾಟ್ಸಪ್ ಗುಂಪಿನಲ್ಲಿ ಕೂಡ ಇದು. ನೆಕ್ಸ್ಟ್ ನಮ್ದು ಜುಲೈ 1 ಪ್ರೋಗ್ರಾಮ್ ಉಂಟು. ಯಾರ್ದಾದ್ರು ಪ್ರಶ್ನೆ ಉಂಟಾ? ಇದು ಬ್ಯೂಟಿಫುಲ್ ಚಾಪ್ಟರ್ ಭಕ್ತಿ. ಇದು ಚಾಪ್ಟರ್ ಹೆಸರೇ, ಒಂದ್ ನಿಮಿಷ, ಭಕ್ತಿ ಯೋಗ, ಭಕ್ತಿ ಸೇವೆ. ಹಾಗಾಗಿ ಬಹಳ ಒಳ್ಳೆ ಒಂದು ಅಧ್ಯಾಯ ಇದು. ಯಾರ್ದಾದ್ರು ಪ್ರಶ್ನೆ ಇದ್ರೆ ಕೇಳ್ಬಹುದು. ಗುರು ಅವ್ರ ಎಂತಾದ್ರು ಪ್ರಶ್ನೆ ಉಂಟಾ? ನನಗೆ ಹೇಳ್ತಾರೆ ನನ್ನ ಭಕ್ತರು ಹೇಗಿರ್ಬೇಕಂದ್ರೆ, ನನ್ನಲ್ಲಿ ಮನಸ್ಸು ಬುದ್ಧಿ ಸದಾ ಇಡು. ಸೇವೆಯನ್ನು ಮಾಡು, ಇಲ್ಲದಿದ್ದರೆ ಇಲ್ಲವಾದರೆ. ಮತ್ತೆ ಲಾಸ್ಟ್ ಹೇಳಿದ್ರೆ ಅಥವಾ ಎಲ್ಲ ತ್ಯಾಗ ಮಾಡು. ಆ ತ್ಯಾಗ ಮಾಡು ಅಂತ ಆದ್ರೆ ಸ್ವಲ್ಪ ಬಗ್ಗೆ ಡೀಪ್ ಆಗಿ ಎಕ್ಸ್ಪ್ಲನೇಷನ್ ಕೊಡಿ ಪ್ರಭು. ತ್ಯಾಗ ಮಾಡು, ನನ್ನಲ್ಲಿ ಸಾಧ್ಯವಾಗದಿದ್ದರೆ ಭಕ್ತಿ ಯೋಗ ನಿಯಂತ್ರಣ ತತ್ವಗಳನ್ನು ಅನುಸರಿಸಬೇಕು. ಯಾವ್ದು 10 ಶ್ಲೋಕವಾ? ಇದ 11 ತ್ಯಾಗ ಮಾಡು. ಅಲ್ಲ, ಇನ್ನು ಮುಂದೆ ಕೆಲಸ ಮಾಡು, ನಿನಗೆ ಸಾಧ್ಯ, ನಿನ್ನ ಎಲ್ಲಾ ಕರ್ಮಗಳನ್ನು ತ್ಯಾಗ ಮಾಡಿ. ಇದ ಇದೆ ಪ್ರಭು. ಇದೆಂತ ಎಂತ ಅಂದ್ರೆ ನೋಡಿ, ದೇರ್ ಆರ್ ಡಿಫ್ರೆಂಟ್ ಲೆವೆಲ್ಸ್ ಆಫ್ ಭಕ್ತಿ. ಭಕ್ತಿಯಲ್ಲಿ ಬೇರೆ ಬೇರೆ ಸ್ಟೇಜ್ ಉಂಟು, ಮಟ್ಟ ಉಂಟು. ಈಗ ಎಂತ ಅಂದ್ರೆ, ಕೃಷ್ಣನ ಭಕ್ತಿಗೆ ನೀವು ಬರ್ಬೇಕಿದ್ರೆ, ಈಗ ಈಗ ಇದು ನೆಕ್ಸ್ಟ್ ಶ್ಲೋಕ ನೋಡಿ, ಇದು ಹಾಗೆ ನಿಮ್ಗೆ ಅರ್ಥ ಆಗ್ತದೆ. ಇದು ನೋಡಿ, ಕೃಷ್ಣ ಹೇಳುದು ಇದು ಇಲ್ಲಿ ಇಲ್ಲಿ ತ್ಯಾಗ ಉಂಟಲ್ಲ ಎಲ್ಲರಿಗೆ ಕೊಡುದು. ಅದಂದ್ರೆ ಈಗ ನಾರ್ಮಲ್ ಆಗಿ ನಾವು ಜನರಲ್ಗೆ, ನಾವು ಈಗ ಸೋಷಿಯಲ್ ಸರ್ವಿಸ್ ಹೇಳ್ತೇವಲ್ಲ, ಜನರಿಗೆಲ್ಲ ನಾವು ಇದು ಕೊಡ್ತೇವೆ, ಬಂದವರಿಗೆ ಕಷ್ಟದವರಿಗೆ ಕೊಡ್ತೇವೆ ಅಂದ್ರೆ, ಗೊತ್ತಾಯ್ತಾ? ಇದೆಲ್ಲ ಲೋ ಲೆವೆಲ್ ಅಂದ್ರೆ ಭಕ್ತಿ ಅನ್ನೋದು ಹೈ ಲೆವೆಲ್, ಕೃಷ್ಣನ ಸೇವೆಯಲ್ಲಿ ಇರೋದು ಹೈ ಲೆವೆಲ್. ಇದನ್ನೆಲ್ಲ ಮಾಡ್ತಾ ಮಾಡ್ತಾ ನಾವು ಪುಣ್ಯ ಗಳಿಸ್ತೇವೆ, ಪುಣ್ಯ. ಈಗ ಎಂತಾಗ್ತದಂದ್ರೆ, ಈಗ ನಿಮ್ಮತ್ರ ನೀವೀಗ ಯಾರಾದ್ರೂ ನಿಮ್ಮ ಹತ್ರ ಬಂದ್ರು ಒಂದು ಈಗೆಗೆ, ನೀವೀಗ ಸ್ವಲ್ಪ ಅಂದ್ರೆ ಭಕ್ತಿ ಸೇವೆ ಸ್ಟಾರ್ಟ್ ಮಾಡಿದ್ದೀರಿ, ಆಗ ಯಾರಾದ್ರೂ ನಿಮ್ಮ ಹತ್ರ ಬಂದ್ರು, ಬಂದು ಈಗೀಗ ನಮ್ಗೆ ಪ್ರಾಬ್ಲಮ್ ಉಂಟು, ಈಗೀಗ ಆಗಿದೆ ನಮ್ಮ ಮನೆಯಲ್ಲಿ ಎಲ್ಲ, ನಮ್ಗೆ ಇದಕ್ಕೆ ನೀವು ಎಂತಾದ್ರೂ ಒಂದು ಪರಿಹಾರ ಮಾಡಿ, ಇಲ್ಲ ನನಗೆ ಒಂದು ಆಶೀರ್ವಾದಿಸಿ ಅಂತ. ಆಗ ನಿಮ್ಮ ಹತ್ರ ಪುಣ್ಯ ಇದ್ರೆ ನೀವು ಸ್ವಲ್ಪ ಅವರಿಗೆ ಎಂತ ಆಶೀರ್ವಾದ ಮಾಡಿದ್ರೆ ಅವ್ರದ್ದು ಇದು ಕಡಿಮೆ ಆಗ್ತದಂತೆ, ಗೊತ್ತಾಯ್ತಾ? ಗುರು ಅವರೇ, ಗುರು ಅವರೇ, ಈಗ ನಿಮ್ಮ ಹತ್ರ ಯಾರಾದ್ರೂ ಬಂದ್ರು, ಕಷ್ಟದಲ್ಲಿದ್ದವ್ರು ಬಂದ್ರು, ಬಂದು ನೀವು ಒಳ್ಳೇದೆಲ್ಲ ಮಾಡ್ತಾ ಇದ್ರಿ, ಒಳ್ಳೆ ಕೆಲಸ ಎಲ್ಲ ಮಾಡ್ತಾ ಇದ್ರಿ, ಆಗ ಯಾರು ಕಷ್ಟದಿಂದ ಬಂದು ನಿಮ್ಮ ಹತ್ರ ಹೇಳ್ತಾರೆ ನನ್ಗೆ ಸ್ವಲ್ಪ ಆಶೀರ್ವಾದಿಸಿ, ನೀವು ಅಂದ್ರೆ ನೀವೆಲ್ಲ ಒಳ್ಳೆ ಕೆಲಸ ಎಲ್ಲ ಮಾಡ್ತಾ ಇದ್ದೀರಲ್ಲ, ನನ್ಗೆ ಸ್ವಲ್ಪ ಆಶೀರ್ವಾದಿಸಿ, ನಾನು ಕಷ್ಟದಲ್ಲಿದ್ದೇನೆ. ಆಗ ನೀವು ಪುಣ್ಯ ನಿಮ್ಮ ಹತ್ರ ಜಾಸ್ತಿ ಇದ್ರೆ, ನೀವು ಆಶೀರ್ವಾದಿಸಿದ್ರೆ ನಿಮ್ಮ ಪುಣ್ಯ ಅವರಿಗೆ ಟ್ರಾನ್ಸ್ಫರ್ ಆಗ್ತದಂತೆ, ಗೊತ್ತಾಯ್ತಾ? ಈಗ ನೋಡಿ, ದೊಡ್ಡ ದೊಡ್ಡ ಸ್ವಾಮೀಜಿ ಹತ್ರ ಎಲ್ಲ ಹೋಗ್ತಾರಲ್ಲ ಆಶೀರ್ವಾದ ಮಾಡ್ಲಿಕ್ಕೆ, ಯಾಕಂದ್ರೆ ಅವರು ಅಷ್ಟು ಪುಣ್ಯ ಇರ್ತದೆ ಅವ್ರ ಹತ್ರ, ಅವರು ಅವರ ಆಶೀರ್ವಾದಿಸುವಾಗ ಅವರಿಗೆಲ್ಲ ಒಳ್ಳೇದಾಗ್ತದೆ, ಗೊತ್ತಾಯ್ತಾ? ಅದೇ ರೀತಿ ಇದೆಲ್ಲ ನಾವು ಕೊಡುದು ಪುಣ್ಯ ಗಳಿಸ್ಲಿಕ್ಕೆ, ಗೊತ್ತಾಯ್ತು ಗುರು ಅವರೇ? ಇದು ಪುಣ್ಯ ಗಳಿಸಿ, ಇದು ಕೃಷ್ಣ ಪ್ರಜ್ಞೆ ಅಲ್ಲ, ಅಂದ್ರೆ ಕೃಷ್ಣ ಪ್ರಜ್ಞೆ ಸ್ಟೇಜಿಗೆ ಬರ್ಲಿಲ್ಲ, ಆದ್ರೆ ಇದನ್ನ ಮಾಡ್ತಾ ಮಾಡ್ತಾ ಪುಣ್ಯ ಗಳಿಸಿದ ಮೇಲೆ ನಮ್ಗೆ ಕೃಷ್ಣ ಪ್ರಜ್ಞೆಗೆ ಬರ್ಬಹುದು, ಗೊತ್ತಾಯ್ತಾ? ಜನರಿಗೆ ಉಪಕಾರ ಮಾಡುದು, ಸೋಷಿಯಲ್ ಸರ್ವಿಸ್ ಮಾಡುದೆಲ್ಲ, ಇದೆಲ್ಲ ಮಾಡಿದ ಮೇಲೆ ನಮ್ಗೆ ಅಂದ್ರೆ ಪುಣ್ಯ ಗಳಿಸಿದ ಮೇಲೆ ನಮ್ಗೆ ಕೃಷ್ಣ ಭಕ್ತಿಯಲ್ಲಿ ಬರ್ಬಹುದು ಅಂತ. ಆತರ ಅದೇ ನೆಕ್ಸ್ಟ್ ನೋಡಿ, ಇದಂದ್ರೆ ಜ್ಞಾನ. ಕೃಷ್ಣನ ಅಲ್ಲದೆ ಬೇರೆ ಅಂದ್ರೆ ಎಂತ ಹೇಳುದು, ಸ್ಪಿರಿಚುವಲ್ ಬುಕ್ಸ್ ಎಲ್ಲ ಓದುದು, ಮತ್ತೆ ಇದು ಮೆಡಿಟೇಷನ್ ಅಂದ್ರೆ
ನಮ್ಮ ಇಂದ್ರಿಯಗಳು ಉಂಟಲ್ಲ, ಇದು ಕೃಷ್ಣನ ಮೇಲೆ ಸಮಾಧಿ ಅಲ್ಲ, ಇಂದ್ರಿಯ. ಇಂದ್ರಿಯ ಅಂದ್ರೆ ನಮಗೆ ಇಂದ್ರಿಯದು ಕಂಟ್ರೋಲ್ ಇಲ್ಲ ನಮಗೆ ತಿನ್ನುವುದರಲ್ಲಿ ನೋಡುವುದರಲ್ಲಿ, ಆಗ ನಾವು ಸ್ವಲ್ಪ ಇಂದ್ರಿಯಗಳನ್ನು ಕಂಟ್ರೋಲ್ ಅಲ್ಲಿ ತರುವುದು. ಮತ್ತೆ ಇದು ದಾನ ಮಾಡುವುದು, ಕೃಷ್ಣ ದಾನ ಮಾಡ್ತಿದ್ದಾನೆ ಆ್ಯಪಲ್ ಎಲ್ಲ. ಹಾಗೆ ಇದೆಲ್ಲ ಒಂದೊಂದು ಲೆವೆಲ್ ಲೆವೆಲ್ ಅಂದ್ರೆ ಇದರಲ್ಲಿ ನಾವು ಪುಣ್ಯ ಗಳಿಸ್ತೇವೆ, ಪುಣ್ಯ ಗಳಿಸಿದ ಮೇಲೆ ಜಾಸ್ತಿ ಪುಣ್ಯ ಗಳಿಸಿದ ಮೇಲೆ ನಮ್ಗೆ ಕೃಷ್ಣನಲ್ಲಿ ಬರಬಹುದು ಅಂತ. ಆದ್ರೆ ಕೃಷ್ಣ ಹೇಳ್ತಾನೆ ಡೈರೆಕ್ಟ್ ನನ್ನಲ್ಲಿ ಬಂದ್ರೆ ಇದೆಲ್ಲ ಮಾಡ್ಬೇಕಂತಿಲ್ಲ. ಗೊತ್ತಾಯ್ತು ಗುರು ಅವರೇ, ಕೃಷ್ಣ ಫಸ್ಟ್ ಗೆ ಅದನ್ನ ಹೇಳ್ತಾನೆ ಡೈರೆಕ್ಟ್ ನನ್ನಲ್ಲಿ ಬಾ ಅಂತ ಹೇಳ್ತಿದ್ದಾನೆ. ಆದ್ರೆ ಯಾರಿಗೆ ಮಾಡ್ಲಿಕ್ಕೆ ಬರುವುದಿಲ್ಲ ಇದು ಈ ತರ ಮಾಡಿ ಮತ್ತೆ ನನ್ನಲ್ಲಿ ಬರಬಹುದು ಅಂತ. ಡಿಫ್ರೆಂಟ್ ಲ್ಯಾಡರ್ಸ್, ಗೊತ್ತಾಯ್ತಾ, ಸ್ಟೇಜಸ್ ಇನ್ ಭಕ್ತಿ. ಗೊತ್ತಾಯ್ತಾ ಗುರು ಅವರೇ? ಗುರು ಅವರೇ, ಗುರು ಅವರೇ, ಗುರು ಪ್ರಭು ಹೇಳಿ ಪ್ರಭು. ಹಾ ಗೊತ್ತಾಯ್ತಾ ನಿಮ್ಗೆ? ಹಲೋ, ಗೊತ್ತಾಯ್ತು. ಹರೇ ಕೃಷ್ಣ, ಹರೇ ಕೃಷ್ಣ, ಹರೇ ಕೃಷ್ಣ. ಬೇರೆ ಯಾರ್ದಾದ್ರು ಪ್ರಶ್ನೆ ಉಂಟಾ? ಹಾಗಾದ್ರೆ ಇವತ್ತು ಮುಕ್ತಾಯ ಮಾಡುವ. ಹರೇ ಕೃಷ್ಣ, ಹರೇ ಕೃಷ್ಣ ಪ್ರಭು, ಹರೇ ಕೃಷ್ಣ, ಹರೇ ಕೃಷ್ಣ. ಹರೇ ಕೃಷ್ಣ, ಹರೇ ಕೃಷ್ಣ. ನಾಳೆ ಭೇಟಿ ಆಗುವ 7 ಗಂಟೆಗೆ.